ಬಾಗಲು ಬಡದ್ರು ಒಬ್ರು ಬಾಗಲು ತೆಗಿತಾ ಇಲ್ವಲ್ಲಪ್ಪ. ಏ ಚುನಾವಣೆ ಮುಗಿದಿದೆ, ಬಾಗಲು ತೆಗಿರು. ಓ ಇವ್ರ ಮನೆ ಕಾಯಬಾಕೋಗ. ಏಳು ಅಣ್ಣ, ಏಳು ಅಪ್ಪ, ಏಳು ಅಯ್ಯ, ಏಳು ಸ್ವಾಮಿ, ಏಳು ರಾಜ, ಎಳ ನೀನ್ನ. ಏನ್ರಲ್ಲ ಇದು, ಇಷ್ಟು ಬಡ್ಕೊಂಡ್ರು ಬಾಗಲು ತೆಗಿಲ್ವಲ್ಲ ಗುಂಜಾ. ನನ್ನ ಮಗನೇ ಟಿಕ್ ಟ್ವೆಂಟಿ ಪಾಲಿಡಾಲು ಪಾಷಾಣ ಏನಾರು ಕುಡಿದು ಸಾರಾ ಸಂಕಟ ಜಾತ್ರೆಗೆ ಹೊಂಟಂಗ್ ಮೇಲಕ್ಕೆ ನೆಗದು ಬಿದ್ದು ಹೊಂಟೋದ್ರೇನು. ಲೇ ಬಾಗಲ್ ತೆಗ್ಯ ನೀನ್ನ ಅಕ್ಕನ್. ಯಾವಲ್ಲೇಮ್ಮ ಅದ್ಯಾಕೆ ಹಂಗ್ ಪಡ್ಕೊತಿರೋದು? ಬಹಳ ದಿನಕ್ಕೆ ಒಳ್ಳೆ ನಿದ್ದೆ ಬಂದಿತ್ತು, ನಿಮಗಂತೂ ನಿದ್ದೆ ಬರಲ್ಲ, ಬೇರೆಯವನು ನಿದ್ದೆ ಮಾಡಕ್ ಬಿಡೋದಿಲ್ವಲ್ರಿ ನೀವುಗಳು. ಯಾವ ಎಲೆಕ್ಷನ್ನಲ್ಲೂ ಇಷ್ಟು ನೆಮ್ಮದಿಯಿಂದ ನಿದ್ದೆ ಮಾಡೋ ಯೋಗ ಬಂದೇ ಇರಲಿಲ್ಲ. ಮೂರು ಹೊತ್ತು ಆ ಮೈಗಳ ಕಿರುಚಾಟ, ಕುಡಿದು ಕುಪ್ಪಳಿಸೋ ಕಾರ್ಯಕರ್ತರ ಬಡದಾಟ, ಇದ್ರ ನಡುವೆ ಸಾಮಾನ್ಯ ಪ್ರಜೆಗಳ ಜಂಜಾಟ, ಪುಣ್ಯಾತ್ಮ ಮಹಾನುಭಾವ ಶೇಷನ್ನು ಇದಕ್ಕೆಲ್ಲ ಕಡಿವಾಣ ಹಾಕಿ ಪುಣ್ಯ ಕಟ್ಕೊಂಡ ಅಂತಾದ್ರಾಗಿ ಯಾರ್ರಿ ಬನ್ನಿ ಬಳಕೆ. ಅಲ್ಲಲೇ ಅಡ್ಡ ಕಸಬಿ, ಹದಿನಾರು ಮಿಂಡ್ರಿಗೆ ಹುಡ್ತಾನೆ, ಎಲ್ಲಿ ಹೋಯ್ತು? ಒಂದಿಷ್ಟು ಬೇಕಾಗ್ತವೆ ಅಂತ ಏನೇನೋ ಮಾಡಿಟ್ಟಿದ್ದೆ, ಹೋಯ್ತಲ್ಲೋ ಎಲ್ಲ ಹೋಯ್ತಲ್ಲೋ. ಅಯ್ಯ ಹೋಯ್ತು ಹೋಯ್ತು ಅಂತ ಬಡ್ಕತ್ತಿರ್ಗಿ, ಏನ್ ಹೋಯ್ತು ಅದನ್ನ ಹೇಳ್ರಿ. ಇನ್ನು ಈ ಎಲೆಕ್ಷನ್ ಮಾಡ್ತಾರೆ ಅಂತ ಗೊತ್ತಾದ ಕೂಡ್ಲೇ ನಮ್ಮ ಹಳೆ ಸ್ನೇಹಿತರು ನನ್ನ ಅಂತವ್ರು ಇಂಥವ್ರು ಅಂತ ಉಬ್ಬಿಸ್ಬಿಟ್ರು. ನೀವು ಉಬ್ಬಿ ಗಗನಕ್ಕೆ ಹೋದ್ರಿ ಮುಂಕಣ್ಣ. ಆಮೇಲೆ ಅಲ್ಲಿ ಇಲ್ಲಿ ಭಾಷಣ ಬಿಗಿಯೋರಿಗೆ ಚಿಕನ್ನು ಪಲಾವು. ಆ ಚಿಕನ್ನು ಪಲಾವು ಇದ್ಯಾಕ್ರಿ? ಯಾರಾದ್ರೂ ಹೋದ್ರೆ ತಡ್ಕೊಳಕ್ಕೆ ತಾಕತ್ ಬೇಡವಲ್ಲ ನನ್ ಮಗನೇ, ಚಿಕನ್ ಪಲಾವ್ ತಿಂದ್ರೇನೆ ತಾಕತ್ತು. ಇಡ್ಲಿ ವಡೆ ತಿಂದು ಒದ್ದು ಕೂಡ್ಲೆ ಕಾಲ್ ಮುರಿಸ್ಕೊಂಡು ಇಟ್ಟೋರಿ ಆಸ್ಪತ್ರೆ ಔಟ್ಡೋರ್ ನಲ್ಲಿ ಯಾಕಪ್ಪ ಸಾಯ್ಬೇಕು? ಇನ್ನ ಆಮೇಲೆ ಎದುರು ಪಾಲ್ಟಿ ಅವ್ರ ಹತ್ರ ಜಗಳ ಕಾಯ್ದು ತಲೆ ಹಿಡಿಯೋ ತಲೆ ಹಿಡುಕರಿಗೆ, ತಲೆ ಹಿಂದೆ ತಿರುಗುವ ಬಾಲು ಬಡುಕರಿಗೆ ಬಡ್ಡಿ ಇಲ್ಲದ ಸಾಲ. ನಮ್ಮ ರಕ್ಷಣೆಗೆ ಅಂತ ನಮ್ಮ ಹಿಂದೆ ಬಂದು ನಮ್ಮನ್ನ ಕತ್ತೆ ಒದ್ದಂಗ್ ಒದಿತಾ ಇದ್ರು, ಹೇಳ್ದೆ ಕೇಳ್ದೆ ನಮ್ಮನ್ನ ಅಲ್ಲೇ ಬಿಟ್ಟು ಓಡೋ ಗಂಡು ಭಂಡಗಳಿಗೆ ಒಂದೊಂದು ಜೊತೆ ಹೊಸ ಪ್ಯಾಂಟು ಶರ್ಟು, ಇನ್ನು ಬಂಡಿಗಟ್ಲೆ ಪೋಸ್ಟು, ಅದನ್ನ ಅಂಟಿಸಕ್ಕೆ ಚೀಲಗಟ್ಲೆ ಮೈದಾ ಇಟ್ಟಿನ ಅಂಟು. ಇದಕ್ಕೆಲ್ಲ ಬೇಕು ಅಂತ ಸೋಳೆ ಮಕ್ಕಳು ಸಾವಿರ ಸಾವಿರ ಗಟ್ಲೆ ತಗೊಂಡು ಹೋಗಿಬಿಟ್ರಲ್ಲ ಗುಂಜಿ ನನ್ನ ಮಗನೇ. ರೇ ಸತ್ಯಪ್ಪನವರೇ, ನೀವೇನು ಇಂಡಿಯಾದಲ್ಲೇ ಇದ್ದೀರೋ ಇಲ್ಲ ಫಾರಿನ್ ಅಲ್ಲಿ ಇದ್ದೀರೋ? ಯಾಕ್ಲಾ ಯಾಕ್ಲಾ ಅದ್ಯಾಕ್ಲಾ ಅಂತ ಕೇಳ್ತೀಯಾ? ಈ ಬಾರಿ ಅದೇನು ಇಲ್ಲ, ಪೋಸ್ಟ್ರು ಇಲ್ಲ, ಪತಾಕೆನೂ ಇಲ್ಲ. ಬೇಕಿದ್ರೆ ನಿಮ್ದು ಇಪ್ಪತ್ನಾಲ್ಕು ಅಡಿ ಎತ್ತರದ ಕಟೌಟ್ ಹಾಕ್ಬೋದು ನೋಡ್ರಿ. ಶೇಷಣ್ಣವರು ಎಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ, ಅದೆಲ್ಲ ಸಾಯ್ಲಿ. ಏನಿಷ್ಟೊಂದು ಗಡಿಬಿಡಿಲಿ ಬಂದು ನನ್ನ ಎಬ್ಸಿದ್ದು? ಮಗನೇ ಮೊನ್ನೆ ಯಾರೋ ನಿನ್ನ ಬಸ್ನಾಗೆ ಮ್ಯಾಟ್ನಿಸೋ ಸಿಸ್ಟಮ್ನಾಗ ಹೊಡೆದು ಮಕಾಮೂತಿ ಶೇಪ್ ಕಟ್ಟು ಎಲ್ಲ ಮಾಡಿದ್ರಂತೆ. ಅದೇ ಹೆಂಗಿದೀಯಾ ಕೇಳ್ಕೊಂಡು ಹೋಗೋಣ ಅಂತ ಬಂದ್ರೆ ನಿಗರ್ತಿಯಲ್ಲ. ಓಹೋ ಅದಕ್ಕೆ ಬಂದ್ರ ಅದ್ಯಾವ ದೊಡ್ಡ ವಿಷಯ ಬಿಡ್ರಿ ಅತ್ಲಗ. ಅದ್ಯಾವಲ್ಲ ನಿನ್ನನ್ನು ಒದ್ದಿದ್ದು, ನೀನೇನ ಮಾಡಕ್ ಹೋಗಿದ್ದೆ? ಅಯ್ಯೋ ನಾನೇನು ಮಾಡ್ಲಿಲ್ರಿ. ನೀನೇನು ಮಾಡ್ದೆ ಅವ್ರ ಒಡೆಯಕ್ಕೆ ನಿನ್ನ ಅಕ್ಕನ್ ನೀನ್ ಎಲ್ಲೋ ಕೈ ಆಡಿಸಿರ್ಬೇಕು, ಅವ್ರು ನಿನ್ನ ಕಾಲು ಮುರಿದು. ಅದೇನಾಯ್ತು ಅಂದ್ರೆ, ಮೊನ್ನೆ ನಮ್ಮ KCP ಪಾರ್ಟಿದು ಒಂದಷ್ಟು ಫೋಟೋ ತೆಗಿಬೇಕು ಅಂತ KCP ಆಫೀಸ್ಗೆ ಹೋಗಿದ್ದೆ. ಅಂದ್ರೆ ನಮ್ಮ ಗೋಲ್ಡ್ ಫಾದರ್ನ ಆಫೀಸ್ಗೆ. ಗೋಲ್ಡ್ ಫಾದರ್? ಹಾಗಂದ್ರೇನ್ರಿ? ಬಂಗಾರ ಅಂದ್ರೆ ಗೋಲ್ಡ್ ಅಲ್ಲನಪ್ಪ, ಅಪ್ಪ ಅಂದ್ರೆ ಫಾದರ್, ಅದಕ್ಕೆ ನಾವ್ ಹೇಳುದು ಗೋಲ್ಡ್ ಫಾದರ್ ಅಂದ್ರೆ ಬಂಗಾರ ಅಪ್ಪ. ಹಾಗಾದ್ರೆ ಬಸಪ್ಪ ಅನ್ನೋದಕ್ಕೆ ಇಂಗ್ಲಿಷ್ ಅಲ್ಲಿ ಏನಂತೀರಿ ನೀವು? ಬುಲ್ ಫಾದರ್. ಬುಲ್ ಅಂದ್ರೆ ಬಸವ ಅಂದ್ರೆ ಅಕಸ್ಮಾತ್ ಹಸು ಅಥವಾ ದನ ಯಾವ್ದು ಆಗ್ಬೋದು. ಸರಿ, ಬುಲ್ ಅಂದ್ರೆ ಬಸವ, ಫಾದರ್ ಅಂದ್ರೆ ಅಪ್ಪ. ಬುಲ್ ಫಾದರ್ ಬಸಪ್ಪ. ಬಲುಗು ಸಾರ್ ನನ್ ಮಗ ನೀನು, ಅಲ್ಲೇ ಕಣಲೆ ಕರೆಕ್ಟ್ ಆಗಿ ಸಿಗೋದು ಹಣ. ಮುಂದೆ ಹೋದೆ, ಒಂದಷ್ಟು ಫೋಟೋನು ತೆಗೆದೆ, ಅದನ್ನ ಮಾರನೇ ದಿವಸ ಡೆಲಿವರಿ ಕೊಡಬೇಕು ಅಂತ BTS ಬಸ್ನಾಗ ಹೊಂಟೆ. ರಶೋ ತುಂಬಾ ಇತ್ತು, ಕಂಡಕ್ಟ್ರು ಮುಂದಕ್ಕೋಗಿ ಮುಂದಕ್ಕೋಗಿ ಅಂತ ತಳತಿದ್ದ. ಹಂಗೆ ಸರ್ಕೊಂಡು ಸರ್ಕೊಂಡು ಮುಂದೆ ಹೋಗಿ ಒಂದ್ ಹೆಂಗಸಿನಿಂದ ನಿಂತ್ಕೊಂಡೆ. ಹೆಂಗಸಿನಿಂದ ಅಕ್ಕನ್? ನೀನ್ ಮೊದ್ಲಿಂದಲೂ ಹಂಗೆ ಕಾಣ್ಲ, ಯಾರಾದ್ರೂ ಸ್ವಲ್ಪ ಅವಕಾಶ ಕೊಟ್ಬಿಟ್ರೆ ಮುಂದೋಗಪ್ಪ ಅಂದ್ರೆ ಅವ್ರ ಹೆಂಡ್ರಿಂದೇನೆ ನಿಂತು ಬಿಟ್ಟಿರ್ತೀಯ ನನ್ ಮಗ ನೀನು. ಆಮ್ಯಾಕೆ ಆಮ್ಯಾಕೆ ಹಿಂದೆ ಮುಂದೆ ನೂಕಾಟ. ಇದರಲ್ಲಿ ನಾನ್ ತೆಗೆದಿದ್ನಲ್ಲ ಫೋಟೋ, ಅದ್ರಲ್ಲಿ ಒಂದ್ ಕೆಳಗ್ ಬಿದ್ದ ಹೋಯ್ತು. ಮುಂದೆ ನಿಂತ ಅಯ್ಯಮ್ಮ ಅವಳು ಎರಡು ಬುಲ್ಡೋಜರ್ ಗಾತ್ರದವಳು,
ಅವಳು ಮಿಸ್ ಕಾರ್ಡ್ ಮಿಸ್ ಕಾರ್ಡ್ ಮಿಸ್ ಕಾರ್ಡಿ ಬಿದ್ದು ಫೋಟೋದ ಮೇಲೆ ಕಾಲಿಟ್ಲು. ಬಗ್ಗಿ ಎಳೆಯವ ಅಂದ್ರೆ ಹಿಂದಿನವರು ಗುದ್ದುತ್ತಾರೆ, ಬಿಟ್ರೆ ಫೋಟೋ ಕೆಟ್ಟೋಗುತ್ತೆ. ಮುಂದೆ ಬೇಗ ಹೇಳ, ಇನ್ನು ನೀನು ಟೈಟಲ್ ಕಾರ್ಡ್ ಅಲ್ಲ ಇದೆಯಲ್ಲ. ಅನ್ಯಾಯವ ಫೋಟೋ ಕೆಟ್ಟೋಯ್ತದಲ್ಲ ಅಂತ ಕಷ್ಟಪಟ್ಟು ಕೆಳಗೆ ಬಗ್ಗಿ ಆ ಅಮ್ಮನ ಕಾಲ ಹತ್ರ ಕೂತ್ಕೊಂಡು, ಅಮ್ಮೋ ಕಾಲೆತ್ತಮ್ಮ ಫೋಟೋ ತೆಗಿಬೇಕು ಅಂದೆ. ಹಂಗಂದಿದ್ದೆ ತಡ ಜಾಡಿಸಿ ಹಿಂದಿದ್ದವ್ರು ಒದ್ರು, ಸೀದಾ ಡ್ರೈವರ್ ಸೀಟ್ ಹೋಗ್ಬಿದ್ದೆ. ಕಂಡಕ್ಟರ್ ಬಂದವನೇ ಹೇಳ್ದು ಹರಕ್ ಬಿಸಾಕ್ದ, ಬಸ್ ಬುರ್ರಂಟ್ ಹೊರಟೋಯ್ತು. ನಾನು ನಾನು ಗೊತ್ತಾಯ್ತು ಬುಡ್ಲ, ಅದಕ್ಕೆ ಏನಾದ್ರೂ ಸ್ವಲ್ಪ ಉಳ್ಕೊಂಡೋದು ಇಲ್ಲ ಎಲ್ಲ ರಿಪೇರಿ ಆಗಿದಾವ ಅಂತ ನೋಡಿ ಹೋಗವ ಅಂತ ಬಂದೆ. ಅಲ್ಲಲ್ಲಿ ಕಾಶಿನಾಥು ಉಮಾ ಶ್ರೀ ಜಗ್ಗೇಶು ಮಾತಾಡ್ದಂಗೆ ಡಬಲ್ ಮೀನಿಂಗ್ ನಲ್ಲಿ ಮಾತಾಡಿದ್ರೆ ಮಹಾಜನಗಳು ಸುಂಕೆ ಬಿಡ್ತಾರೆ ಅಲ್ಲ ಪಬ್ಲಿಕ್ ನಲ್ಲಿ. ಈಗ ನೋಡು, ಯಾವ ಚಿಲ್ಲರೆ ಅಂಗಡಿಗೆ ಹೋಗಿ ಆ ಸಾಮಾನು ಕೊಡಪ್ಪ ಅಂದ್ರೆ ಅವನು ಮುಖ ತಿರ್ಗಿಸ್ಕೊಂಡು ವಜ್ರ ಮುನಿ ಪೋಸ್ ಕೊಡ್ತಾನೆ. ಇಂಥ ಟೈಮ್ನಲ್ಲಿ ನಾವು ಮಾತಾಡುವಾಗ ಭಾಳ ಹುಷಾರಿಲಿ ಮಾತಾಡ್ಬೇಕಂಡ, ಮಾತು ಮಾಣಿಕ್ಯ ಕಂಡ, ಇಲ್ಲ ಅಂದ್ರೆ ನೀನ್ ಹಂಗೆ ಸುಮ್ಗಿರ್ರಿ. ಓಹೋ, ನಂದೇನು ಹಾಳಾಗೋಗ್ಲಿ ಹಾಳಾಗೋಗ್ಲಿ, ಯಾರು ಬೇಡ ಅಂತಾರೆ? ನಿಂದ ಹಾಳಾಗೋದ್ರೆ ನನ್ಗೇನಾಗ್ಬೇಕು? ನಿಂದ ಹಾಳಾಗೋಗ್ಲಿ, ಕೊಡ್ತ ಹಾಳಾಗೋಗ್ಲಿ ನನ್ ಮಗನೆ. ನಂದೇನ್ರಿ ಹಾಳಾಗೋಗೋದು? ಅದು ಹೇಳಿದಲ್ಲ, ನಂದ ಹಾಳಾಗೋಗ್ಲಿ ಅಂದ್ಯಲ್ಲೋ ನಿಮ್ಮವನು, ನಂದ ಹಾಳಾಗೋಗ್ಲಿ ಅಂತ ತಾನೆ ನನಗೆ ಸಿಟ್ಟು ಬರೋದು. ನಿಂದ ಹಾಳಾಗೋಗ್ಲಿ, ಯಾರು ಬೇಡ ಅಂತಾರೆ? ವಿಚಾರಕ್ಕೆ ಹಾಗಂದೆ ನಾನು. ಮುಂದೆ ಕೇಳಪ್ಪ. ಮೊನ್ನೆ ನೀವು ಹೋಟ್ಲಲ್ಲಿ ಒದೆ ತಿಂದು ಬಂದ್ರಲ್ಲ, ಅದಿನ್ನೇನು ಅವರವರದ್ದು ಅವರವ್ರ ಗೊತ್ತಾಗೋದಿಲ್ಲ. ಹೌದು, ನೀವು ಯಾಕೆ ಒದೆ ತಿಂದ್ರಿ? ಅದ ಅದೊಂದು ಸಿಲ್ಲಿ ವಿಷಯ. ಕಾಫಿ ಕುಡಿಯಕ್ಕೆ ಅಂತ ಗಾರ್ಡನ್ ಹೋಟ್ಲಿಗೆ ಹೋದೆ. ನನ್ಗಾಸಾರ ಅವನ ಅಕ್ಕನ ಅವತ್ತು ಈ ಕಾಫಿ ಕುಡಿದು ಕುಡಿದು ಆರೋಗ್ಯ ಯಾಕೆ ಹಾಳು ಮಾಡ್ಕೊಳ್ಳೋದು ಅಂತ ಒಂದು ಲೋಟ ಹಾಲಿಗೆ ಆರ್ಡರ್ ಮಾಡಿಬಿಟ್ಟೆ. ಸರಿ, ಆ ಸಪ್ಲೈಯರು ಬರಾಗಂಟ ಸುಮ್ಕೆ ಯಾಕೆ ಕುಂತಿರ್ಲಿ ಅಂತ ಒಂದು ಸಿಗರೇಟ್ ಹಚ್ಕೊಂಡೆ. ಸಪ್ಲೈಯರ್ ಹಾಲು ತಂದು ಮಡಗ್ದ, ಆ ಹೊತ್ತಿಗೆ ಒಂದು ಜೋಡಿ ನನಗೆ ಬೆನ್ನು ಹಾಕೊಂಡು ಕುಂತ್ಕೊಂಡ್ವು. ಅಬಾಬಾಬಾಬಾಬಾ, ಏನು ಉದ್ದ ಅಲ್ಲ ಅವಳು ಶೆರಗು, ಗಾಳಿ ಬೀಸತ್ತೆ ಅವಳು ಶೆರಗು ನನ್ನ ಹಾಲಿನ ಗ್ಲಾಸಿನ ಮೇಲೆ ಬಿತ್ತು. ನಾನು ಸ್ವಲ್ಪ ಶೆರ್ ಎತ್ತತೀಯ, ನಾನು ಹಾಲು ಕುಡಿಬೇಕು ಅಂದೆ. ಅಷ್ಟಂದಿದ್ದೆ ತಡ ಕಂಡ, ಅವಳ ಜೊತೆಯಲ್ಲಿ ಇದ್ದವನು ಹೋಟ್ಲಾಗಿದ್ದವರು ಅಕ್ಕಪಕ್ಕದಲ್ಲಿ ಇದ್ದವರು ಎಲ್ಲರೂ ಸೇರ್ಕೊಂಡು ಆಳಗ ಒಂದೊಂದು ಧರ್ಮದ ಏಟು ಹಾಕಿಬಿಟ್ರು. ಹೆಂಗೆ ಅಂದರೆ ಈ ಚುನಾವಣಾ ಪಾರ್ಟಿಗೆ ಸಿನಿಮಾ ನಟ ಹೋಗಿ ಚಪ್ಪಲಿ ಕಲ್ಲಿಟ್ಟು ತಿಂದಂಗೆ ಆಗೋಗ್ಬಿಡ್ತು ನಮ್ಮ ಮನೆ ಬರ. ಹಂಗೂ ಹಿಂಗೂ ಮಾಡಿ ಅಲ್ಲಿಂದ ಜಾಗ ಖಾಲಿ ಮಾಡಿದೆ ಕಂಡ್ಲ. ನನ್ನ ಬಾಳು ಹೆಂಗಾಯ್ತು ಗೊತ್ತೇನಲ್ಲ, ಕಬ್ಬಿನ ಮಿಷನ್ಗೆ ಕೊಟ್ಟು ಕಬ್ಬನಂಗೆ ಜನಗಳ ಮಧ್ಯ ನನ್ನ ಇಡ್ಡಿ ಇಪ್ಪೆ ಮಾಡಿಬಿಟ್ರು. ಆವಾಗ್ನಿಂದ ಏನು ಮಾತಾಡಬೇಕಿದ್ರು ಭಾಳ ಹುಷಾರಿಲಿ ಮಾತಾಡೋದು, ಇಲ್ಲದಿದ್ರೆ ಯಾರು ತಗೋನಾರು ಹೆಂಗೆ ಮಾತಾಡಬೇಕು ಅಂತ ಕೇಳ್ಕೊಳ್ಳೋದು, ಇಲ್ಲದಿದ್ರೆ ಟೆಲಿವಿಷನ್ ನೋಡೋದು, ಇಲ್ಲದಿದ್ರೆ ಪೇಪರ್ ನೋಡೋದು, ಅದನ್ನೆಲ್ಲ ಕವರಿಂಗ್ ಮಾಡಿ ಮಹಾಜನಗಳಿಗೆ ನೀಟಾಗಿ ಮಾತಾಡಿ ಏಟು ತಪ್ಪಿಸ್ಕೊಳ್ಳ ಯಾವಾರ ಕಲಿತಿದ್ದೀನಿ. ಅದೆಲ್ಲ ಹಾಳಾಗಿ ಹೋಗ್ಲಿ, ಅದೇನೋ ನೀವು ಎಲೆಕ್ಷನ್ ಭಾಷಣಕ್ಕೆ ಒಪ್ಕೊಂಡಿದ್ರಂತೆ. ಹ್ಞೂ ಕಣ್ಣ, ನಮ್ಮ ಕೆಲವು ಪಕ್ಷದವರು ನಮ್ಮನ್ನೆಲ್ಲ ಕರೀತಾರೆ ಕಣ್ಣ, ನಿಂಗೆ ಗೊತ್ತಾಗಕ್ಕೆಲ್ಲ ಆ ವ್ಯವಹಾರ ಇಲ್ಲ. ಅದರಲ್ಲೂ ನಮ್ಮ ಭಾಷಣ ಮಾಡಕ್ಕೆ ಎಕ್ಸ್ಪರ್ಟ್ ಬೀರ್ ಒಬ್ಬ ಅವನಲ್ಲೂ. ಓ, ಎಕ್ಸ್ಪರ್ಟ್ ಬೀರ್ ಅಲ್ರೀ, ಓಹೋ ಭಾಷಣದ ಎಕ್ಸ್ಪರ್ಟ್ ಬೀರಣ್ಣವ್ರು ಇರಬೇಕು. ಆ ಬೀರಣ್ಣವರು ನಾನು ಎಲ್ಲಡಿಕೆ ಹಾಕೊಂಡಿದ್ದಲ್ಲ ನಾ ಮರೆತು ಬಿಟ್ಟೆ. ಆ ಮನಸ್ಸನ್ನ ಇವರು ಬುಕ್ಕಿಂಗ್ ಮಾಡಿದ್ರಂತೆ. ಭಾಷಣ ಮಾಡಕ್ಕೆ ಬರಬೇಕು, ಕೆಲವು ಏರಿಯಾಗಳಲ್ಲಿ ನಮ್ಮ ಪಾಲ್ಟಿ ಡಲ್ ಆಯ್ತದೆ, ನೀನು ಭಾಷಣಕ್ಕೆ ಬಂದ್ಬಿಟ್ರೆ ಜನ ಗಿರಾಯಿಸ್ಕೊಂತಾರೆ, ಬರಲೇಬೇಕು ಅಂತ ಆಟ ಮಾಡಿದ್ರಂತೆ. ಆ ಮನಸ್ಸ ಒಪ್ಕೊಂಡವನು ಏನು ಮಾಡ್ತಾನೆ, ಅಡ್ವಾನ್ಸ್ ತಗೊಂಡು ಕೂಡಲೇ ಆ ಕ್ಷೇತ್ರಕ್ಕೆ ಎರಡು ಜನ ಸ್ವಂತ ಸಿಐಡಿಗಳನ್ನು ಬಿಡ್ತಾನಂತೆ. ಯಾಕೆ ಗೆಲ್ತಾರೋ ಇಲ್ವೋ ತಿಳ್ಕೊಂಬಂದು ಹೇಳಿ, ಗೆಲ್ಲಂಗಿದ್ರೆ ಮಾತಾಡ್ತೀನಿ, ಇದ್ರೆ ಅಡ್ವಾನ್ಸ್ ವಾಪಸ್ ಕೊಡೋಕ್ಕಿಲ್ಲ ಅಂತೇಳಿ ಜನ ಕಳಿಸ್ತಾನೆ. ಅವ್ರು ಹೇಳಿದ ಮೇಲೆ ಬಂದು ಭಾಷಣ ಮಾಡ್ತಾನೆ ಗೆಲ್ಲೋ ಪಾರ್ಟಿಗೆ. ಅಲ್ರಿ, ಆ ಗೆಲ್ಲೋ ಪಾರ್ಟಿ ಇಂಥವ್ನು ಅಂತ ಗೊತ್ತಾದ್ಮೇಲೆ ಅಷ್ಟೊಂದು ದುಡ್ಡು ಕೊಟ್ಟು ಅವನ್ನ ಯಾಕ್ರಿ ಕರೆಸ್ಬೇಕು? ಅದು ನಮ್ಮ ರಾಜಕಾರಣಿಗಳಿಗೆ ಒಂದು ಚಟ ಕಂಡ. ಏನು ಏನಂದ್ರೆ, ಇವರೇ ಭಾಷಣ ಮಾಡಕ್ ಹೋಗಿಬಿಟ್ರೆ ಜನಗಳು ಇವ್ರ ಮಾತು ಕೇಳಕ್ಕೆ ಯಾರು ಬರೋಕ್ಕಿಲ್ಲ. ಯಾಕೆ ಅಂತಂದ್ರೆ ಇವ್ರ ಮಕ್ಕಳನ್ನ ನೋಡಿ ನೋಡಿ ಅವ್ರಿಗೂ ಬೇಜಾರಾಗಿಬಿಟ್ಟಿರ್ತದೆ. ಚುನಾವಣೆಗೆ ಮುಂಚೆ ಒಂಥರ ಮಕ ಇರ್ತದೆ, ಆಗಿ ವಿಧಾನಸೌಧಕ್ಕೆ ಹೋದ್ಮೇಲೆ ಇನ್ನೊಂಥರ ಮಕ ಆಗಿಬಿಡ್ತದೆ. ಪರ್ಸನಾಲಿಟಿನೇ ಚೇಂಜು. ಇವ್ರು ಯಾರು ಅಂತ ಗೊತ್ತಾಗಕ್ಕಿಲ್ವಲ್ಲ ಜನಕ್ಕೆ, ಜನಕ್ಕೆ ತಾನು ಯಾರು ಅಂತ ಗೊತ್ತಾಗಲಿ ಅಂತ ತೋರಿಸ್ಕೊಳ್ಳಕ್ಕೆ ಅಂತ ಮನುಷ್ಯರನ್ನು ಕರೆಸ್ತಾರೆ. ಲೇ ಗುಂಜ, ಕೆಲವು ರಾಜಕಾರಣಿಗಳು ಸಿನಿಮಾ ನಟ ನಟಿಯರನ್ನ ಯಾಕೆ ಭಾಷಣ ಕರ್ಕೊಂಡು ಹೋಯ್ತಾರೆ ಗೊತ್ತೇನಲ್ಲ? ಯಾಕೆ? ಜನ ಗಿರ್ಕಾಯಿಸ್ಕೊಳ್ಳಿ ಅಂತ. ಇವ್ರ ಮಕ ನೋಡಕ್ಕೆ ಜನಗಳು ಸೇರಕ್ಕಿಲ್ಲ ಕಂಡ.
ಏನೋ ಇವ್ರಿಗೋಸ್ಕರ ಜನ ಸೇರದೇ ಇಲ್ವೇ? ಜನ ಇರ್ಲಿ, ದನಗಳು ಸಹಿತ ಸೇರಲ್ಲ. ಆ ಮೈದಾನದಲ್ಲಿ ದನ ಹೋಯ್ತಿದ್ರೆ ಆ ಕಡೆ ತಿರುಕೊಂಡ್ಬಿಡ್ತಾವೆ ಇವನ್ ಯಾವನ ಏನೇ ನಮ್ಗೆ ಯಾಕೆ ಬೇಕು ಅಂತ. ಈ ನಟರನ್ನ ಯಾಕೆ ಕರೆಸ್ತಾರೆ ಅಂದ್ರೆ ಜನ ಸೇರ್ತಾರೆ. ಆಗ ತುಂಬಿದ ಸಭೆಯಲ್ಲಿ ಈ ಅಭ್ಯರ್ಥಿ ನಿಂತ್ಕೊಂಡು, ಮಹಾಜನಗಳೇ, ನಾವು ನಿಮಗಾಗಿ ತ್ಯಾಗ ಮಾಡಲು ಸಿದ್ಧರಾಗಿದ್ದೇವೆ ಅಂತ ಹೇಳೋದ್ರೊಳಗೆ, ಏ ನಿಮ್ಮ ಅವ್ರ ಸಿನಿಮಾ ನಟರ ಕರೆಸ ಬೋಳೆ ಮಗನೇ, ನಿನ್ನ ನೋಡ್ ನೋಡ್ ಸಾಕಾಗಿದೆ, ನಿನ್ನ ಅಕ್ಕನ್ ಅಂತಾರೆ. ಆಗ ಮಹಾಜನಗಳೇ ಅವ್ರು ಅದಕ್ಕಾಗಿ ಬಂದಿದ್ದಾರೆ, ಆ ಮಾನ್ಯ ನಟರು ದಯ ಮಾಡಿಸ್ಬೇಕು, ಮಾನ್ಯ ನಟಿರು ದಯ ಮಾಡಿಸ್ಬೇಕು ಅಂತ ನಾವು ಅಭ್ಯರ್ಥಿ. ಈ ಸಿನಿಮಾ ನಟರುಗಳು ಸಿನಿಮಾದಲ್ಲಿ ಪಾಲ್ಟ್ ಮಾಡಿದಾಗ ದಹನ ಅಲ್ರಿ, ದಾನ. ಹ್ಮ್, ನಾಯಕ ದಾನ ಮಾಡಿರ್ತಾನೆ, ಕಳ ನಾಯಕ ದಹನ ಮಾಡ್ತಾನೆ. ಸುಮ್ಕಿಲ್ಲ, ನನ್ಗೆ ಹೇಳ್ಕೊಡ್ಬೇಡ. ಇನ್ವ ಸಿನಿಮಾ ನಟ ಸಿನಿಮಾದಲ್ಲಿ ಪಾತ್ರ ಮಾಡುವಾಗ ವಿಧವೆಯನ್ನ ವಿವಾಹ ಆಗಿರ್ತಾನೆ. ಸುಧಾ, ನಿನ್ನನ್ನು ನಾನು ಮದುವೆಯಾಗುತ್ತೇನೆ, ಚಿಂತೆ ಮಾಡಬೇಡ. ನಿನ್ನ ಗಂಡ ತೀರಿಕೊಂಡನೆಂದು ನೀನು ಚಿಂತೆ ಮಾಡಬೇಡ. ನಾನೇ ಇಂದಿನಿಂದ ನಿನ್ನ ಗಂಡನೆಂದು ತಿಳಿದುಕು. ಈಗಾಗಲೇ ನಿನಗಾಗಿರುವ ಮೂರು ಮಕ್ಕಳಿಗೆ ನಾನೇ ತಂದೆ ಎಂದು ತಿಳಿದುಕು. ಬಾ, ನಾನೇ ಆದರ್ಶವಾದಿ, ನೀನೇ ಆದರ್ಶವಾದಿ. ಬಾ, ಕುಂಕುಮವನ್ನು ಧರಿಸುತ್ತೇನೆ, ಬಾ, ದೀರ್ಘ ಸುಮಂಗಲಿಯಾಗು ಅಂತ ಹೇಳಿರ್ತಾನೆ. ಆಮೇಲೆ ಬಟ್ಟೆ ಇಲ್ಲದೆ ಇದ್ದ ಬಡವರಿಗೆ ಬಟ್ಟೆ ಕೊಟ್ಟಿರ್ತಾನೆ, ಸೀರೆ ಇಲ್ಲದೆ ಇದ್ದ ಕೂಲಿ ಹೆಣ್ಣು ಮಕ್ಕಳಿಗೆ ಸೀರೆ ಕೊಟ್ಟಿರ್ತಾನೆ, ಚಪ್ಪಲಿ ಇಲ್ಲದೆ ಇದ್ದವರಿಗೆ ಚಪ್ಪಲಿ ಕೊಟ್ಟಿರ್ತಾನೆ. ಇನ್ನು ಸಿನಿಮಾಕ್ಕೆ ಹೋಗ್ಬೇಕು ಟಿಕೆಟ್ ಇಲ್ಲ ಅಂದವ್ರಿಗೆಲ್ಲ ಕಂತೆ ಕಂತೆ ಟಿಕೆಟ್ ಕೊಟ್ಟು ನಿಮ್ಮ ಏರಿಯಾದಲ್ಲಿರೋರನ್ನೆಲ್ಲ ಕರ್ಕೊಂಡೋಗಿ ನನ್ನ ಬ್ಯಾನರ್ಗೆ ಹೂವಾರ ಹಾಕಪ್ಪ, ನನ್ನ ಬ್ಯಾನರ್ಗೆ ಬಲೂನ್ ಹಾಕಪ್ಪ, ನಾನು ಬಂದಾಗ ಚಪ್ಪಳೆ ಹೊಡಿಯಪ್ಪ ಅಂತ ಹೇಳಿ ಕೊಟ್ಟಿರ್ತಾರ. ಇಷ್ಟೆಲ್ಲ ದಾನ ಧರ್ಮ ಮಾಡಿರ್ತಾರ ಪುಣಾತ್ಮರು. ಆಮೇಲೆ ದುಡ್ಡಿಲ್ಲದೆ ಇದ್ರು ದುಡ್ಡು ಕೊಟ್ಟಿರ್ತಾರೆ. ಕೆಲವು ಕುಡುಕರು ಬಂದಿರ್ತಾರೆ, ಏನಣ್ಣ ನಿನ್ ಸಿನಿಮಾ ನೋಡಕ್ಕೆ ಅವನಕ್ಕ ನಮ್ಮ ಹಳೆ ಪ್ಯಾಂಟ್ ಎಲ್ಲ ಮರವಾಡಿ ಅಂಗಡಿಲಿ ಅಡಾಕ್ಬಿಟ್ಟು ಟಿಕೆಟ್ ತಗೊಂಡು ನೋಡಿದಿನಿ ಗುರು, ಇವತ್ತು ಶರಾಬ್ ಇಲ್ಲ ಗುರು, ನಕ್ಕನ್ನು ಒಂದು 5 ರೂಪಾಯಿ ಕೊಡಗುರು ಅಂದಿರ್ತಾರೆ. ಅವನಿಗೊಂದು 5 ರೂಪಾಯಿ ಕೊಟ್ಟು ಕಳಿಸಿರ್ತಾರೆ. ಇನ್ನು ಕೆಲವರು ಅಭಿಮಾನಿಗಳಿರ್ತಾರೆ, ಅತ್ಯಂತ ಆನಂದದ ಅಭಿಮಾನಿಗಳು. ಅವರು ಹೆಂಗಿರ್ತಾರೆ ಗೊತ್ತಾ? ನಮಸ್ಕಾರ ಗುರು. ಏನ್ ಗುರು ನಿನ್ ಸಿನಿಮಾ ನೋಡಿ ನೋಡಿ ದುಡ್ಡೆಲ್ಲ ಖರ್ಚು ಆಗ್ಬಿಟ್ಟೈತೆ ಗುರು, ನನ್ ಕೆಲಸ ಮಾಡೋ ಗುರು, ನನ್ಗೆ 25 ರೂಪಾಯಿ ಬೇಕು ಗುರು, ಶರಾಬ್ ಅರ್ಧಂಬರ್ಧ ಆಗ್ಬಿಟ್ಟೈತೆ ಅವನ ಅಕ್ಕನ. 2 ಪ್ಯಾಕೆಟ್ ಶರಾಬು, ಇನ್ನೊಂದು ಮ್ಯಾಟ್ನೀಸ್ ಹೋಗಿ ಟಿಕೆಟ್ ದುಡ್ಡು, ಒಟ್ಟು 25 ರೂಪಾಯಿ ಕೊಟ್ಬಿಡು ಗುರು, ಇನ್ನೊಂದು ವರ ಈ ಕಡೆ ಬರೋಕಿಲ್ಲ ಗುರು ಅಂದಿರ್ತಾನೆ. ಗುರು ಈ ಸರಿ ಹೋಗ್ತಿದ್ದಾನೆ ಸಿನಿಮಾಕ್ಕೆ, ನಿನ್ನ ಒಂದೊಂದು ಸೀನಲ್ಲಿ ಬರೋ ಒಂದೊಂದು ಡೈಲಾಗು ನಾಲ್ಕು ಚಪ್ಪಾಳೆ ಹಾಕ್ತೀನಿ ಗುರು, ನಕ್ಕನ್ ಬೇರೆ ಯಾವ ನಟರು ಮೇಲೆ ಎದ್ದಿರಬಾರ್ದು ಚಿತ್ರದಲ್ಲಿ, ಬರೀ ನಿಂದ ಆಗಿರ್ಬೇಕು, ಒಬ್ಬರಿಗೂ ಡೈಲಾಗ್ ಕೇಳಿರಬಾರ್ದು ಥಿಯೇಟರ್ನ ಅವನ ಅಕ್ಕನ. ಏನ್ರಿ ಏನ್ರಿ ಹೀಗಾಗೋಯ್ತಲ್ರಿ? ಹೀಗಾಗಿದ್ದೆ ಒಳ್ಳೇದು ಕಣ್ಣ. ಏನು? ಓ, ನನ್ನ ಮಗನೇ, ರಾಜಕಾರಣಿಗಳು ಸಿನಿಮಾ ನಟರಿಂದ ಬಚಾವ್ ಆಗಿಬಿಟ್ರು. ಹೇಗೆ ಹೇಗೆ ಅಂದ್ರೆ, ರಾಜಕಾರಣಿಗಳಿಗೆ ಬೀಳಬೇಕಾದ ಚಪ್ಪಲಿ ಕಲ್ಲಿಟ್ಟು ಪಾಪ ಸಿನಿಮಾ ನಟರಿ ಬಿದ್ದ್ಬಿಟ್ಟು ಅವ್ರ ವೇದಿಕೆ ಇಳಿದು ಮನೆಗೆ ಹೊಂಟೋದ್ರು ಕಣ್ಣ. ಅಲ್ಲಪ್ಪ, ನಮ್ಮ ರಾಜ್ಯ ಏನು ತಮಿಳ್ನಾಡ ಆಂಧ್ರನ? ಇದು ಹೆಸರೇನಪ್ಪ? ಕರ್ನಾಟಕ. ಕರ್ನಾಟಕ ಅಂತಂದ್ರೆ ಹಿಂದಿಲಿ ಏನಂತ ಅರ್ಥ? ಏನಂತ? ಕರ್ ಅಂದ್ರೆ ಮಾಡು, ನಾಟಕ ಅಂದ್ರೆ ನಾಟಕ, ನಾಟಕ ಮಾಡು. ನಮ್ಮ ನಟರು ಸಿನಿಮಾ ನಾಟಕ ಮಾಡಿದ್ಬಿಟ್ಟು ರಾಜಕೀಯ ಯಾಕೆ ಮಾಡ್ಬೇಕಪ್ಪ ಆಂಧ್ರದಲ್ಲಿ ಮದ್ರಾಸ್ನಲ್ಲಿ ಮಾಡ್ದಂಗೆ? ಅಲ್ಲಿ ಜನರಿಗೂ ಧೈರ್ಯ ಐತೆ, ಕಲಾವಿದರಿಗೂ ಧೈರ್ಯ ಐತೆ, ಇಲ್ಲೇ ಇಲ್ಲ ಐತ್ಲ ಧೈರ್ಯ. ಮತ್ತೆ ಒಂದ್ಸಾರಿ ಗೌರಿಬಿದನೂರಿನಲ್ಲಿ ಮುಖ್ಯಮಂತ್ರಿ ಚಂದ್ರವರು MLA ಆಗಿದ್ರು. ಅದು ಅವನ ಆಗ್ಲಿಲ್ಲ ಕಣ್ಣ. ಮತ್ತೆ ಆಗ ರಾಮಕೃಷ್ಣ ಹೆಗ್ಗಡೆಯವರು ಗಡ್ಡ ಹುಲುಸಾಗಿ ಬೆಳೆದಿತ್ತು, ಆ ಗಡ್ಡದ ಮೇಲೆ ಬಂದ ಗಾಳಿ ಅವನ್ನ ಎತ್ಕೊಂಡೋಗಿ ವಿಧಾನಸೌಧ ಮಾಡಿಬಿಡ್ತು. ಆದ್ರೆ ನಮ್ಮ ಶೇಷಪ್ಪನವರು ಅಂದ್ರೆ ಕಮಿಷನರ್ ಶೇಷಪ್ಪನವರು ಇಡೀ ಎಲೆಕ್ಷನ್ ಪ್ರಚಾರಕ್ಕೆ 1.5 ಲಕ್ಷ ರೂಪಾಯಿ ಮೀರಬಾರ್ದು ಅಂತ ಕಾಯ್ದೆ ಮಾಡವ್ರೆ. ಹಂಗೆ ಈ ನನ್ನ ಮಗನ್ಗೆ ಭಾಷಣಕ್ಕೆ 2.5 ಲಕ್ಷ ರೂಪಾಯಿ ಕೊಟ್ರೆ ಸಿಗಾಕೊಂಡು ಜೈಲ್ಗೆ ಹೋಗಾಕಿಲ್ವೇನಲ್ಲ ಅಭ್ಯರ್ಥಿ. ಹಂಗೆ ನಾನು ತಾವ ಬಂದು ನಾನು ಒಂದೊಂದು ಪಾರ್ಟಿ ಅವ್ರ ತವ 20-25 ಸಾವಿರ ರೂಪಾಯಿ ತಗೊಂಡೆ, ಕನ್ಸೆಷನ್ ರೇಟ್ ಮಾಡಿಬಿಟ್ಟೆ. ಹ್ಞೂ, ಈ ಉಚ್ಚುಮುಂಡೆ ಮದುವೆಲಿ ಉಂಡೋನೇ ಜಾಣ ಕಂಡ, ಗಾಳಿ ಬಂದ ತೂರ್ಕೊಂಡ್ಬಿಡ್ಬೇಕು. ಮೊನ್ನೆ ನೋಡಿ ನಮ್ಮ ನರಸಿಂಗರಾಯರ ಭಾಷಣಕ್ಕೆ ಬಾಲ್ಕಿಲಿ 10,000 ಜನ ಸೇರಿದ್ರಂತೆ. ಹಂಗೆ ಸೇರ್ಬೇಕ್ರಿ ಜನ? ಅಪ್ಪಡಿತೀನಿ ನನ್ನ ಮಗನೇ. ಅದಕ್ಕೆ ಕಂಡ ಕಮಿಷನರ್ ಸೇಸನ್ನು ಇಟ್ಟಿರೋದು ಬಗ್ನಿ ಕೂಟನ? 10,000 ಜನ ಇವ್ರ ಭಾಷಣ ಕೇಳಕ್ ಬಂದಿದ್ರ ಮಗನೇ? 200 ಲಾರಿಲಿ ಕರ್ಕೊಂಬಂದವ್ರೆ. ನಿಂಗ್ ಗೊತ್ತಿಲ್ಲ ಇದು ಸೇಸಣ್ಣ ಗೊತ್ತಾಗ್ಲಿ, ಅಟ್ಕಾಯಿಸ್ಕೊಂತದೆ ಮತ್ತೆ ಇನ್ನೊಂದ್ಸಾರಿ ಕೂಟ. PM ಭಾಷಣಕ್ಕೆ 1,000 ಜನ ಸೇರ ದೊಡ್ಡದಲ್ಲ. ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಕಲ್ಯಾಣ್ ಸಿಂಗ್ಗೆ ದಕ್ಷಿಣ ಕನ್ನಡದಲ್ಲಿ 25,000 ಜನ ಸೇರಿದ್ರಂತೆ ಕಂಡ. ಅದ್ಯಾಕೆ? ರಾಮ ಜನ್ಮಭೂಮಿಗೆ ಹೋರಾಡಿದ್ದಕ್ಕೆ ಜೈಲು ಶಿಕ್ಷೆ, 2,000 ರೂಪಾಯಿ ದಂಡ ಕಟ್ಟಿದ್ದಕ್ಕೆ.
ಏನು ಜುಜುಬಿ 2000 ರೂಪಾಯಿ ದಂಡದೆ ದಂಡ ಜುಜುಬಿ ಆದ್ರೇನು ಅಗಾಧವಾದ್ರೆಲ್ಲ ನನ್ನ ಮಗನೇ ದಂಡ ದಂಡನೇ ಅಲ್ವಲ್ಲ ಆ ದಂಡನ ಕಟ್ಟಿದವರು ಯಾರು ಯಾರು ನಮ್ಮ ಕರ್ನಾಟಕದ ನೆಲಮಂಗಲದ ಬೇಲಿ ಮಠದ ಶ್ರೀಗಳು ಕಳಿಸಿದ್ದು ಕಣ್ಣ ದೊಡ್ಡ ಏ ಭಕ್ತರು ಭಕ್ತರಿಗೆ ಭಕ್ತರು ಸೇರ್ಕೊಂಡ್ಬಿಟ್ರು ಹಂಗ ರೇ ನಿಮ್ಮ ಮೂರು ದಿವಸದಿಂದ ಹೇಳ್ತಾ ಇದ್ದೀನಿ ನನ್ನ ತಂಗಿ ಮಗನಿಗೆ ಒಂದು ಒಳ್ಳೆ ಹೆಸರು ಹುಡುಕ್ ಕೊಡಿ ಅಂತ ಹುಡುಕ್ ಕೊಟ್ರೇನ್ರಿ ನೀವು ಹುಡುಕೋದಕ್ಕೆ ಅದೆಲ್ಲಾರ ಕಳೆದೋಗಾಯ್ತಲ್ಲ ನಿಮ್ಮ ಒಳ್ಳೆ ಹೆಸರು ಇಮ್ಮಿಡಿಯೇಟ್ ಆಗಿ ಸಿಗಲ್ಲ ಕೆಟ್ಟ ಹೆಸರೇ ಏಕ್ದಮ್ ಬಾಯಿಗೆ ಬರಕ್ಕಿಲ್ಲ ಅವನಕ್ಕನ್ ಒಳ್ಳೆ ಹೆಸರು ಹೆಂಗ್ಲ ಬರ್ತದೆ ಒಂದ್ 15 ದಿವಸ ಟೇಮ್ ಕೊಡ್ಲ ಏ ಅವೆಲ್ಲ ಆಗಲ್ಲ ಬೇಕ್ರಿ ನಾನ್ ಯಾವ ಹೆಸರು ಹೇಳಿದ್ರು ತಂಗಿ ಒಪ್ತಾನೆ ಇಲ್ಲ ಅದಕ್ಕೆ ನೀವೇ ಹೇಳ್ರಪ್ಪ ಹಂಗಾದ್ರೆ ಜಪಾನ್ ಅಂತ ಹೆಸರು ಮಾಡಕ್ಬಿಡು ಏನು ಜಪಾನ್ ಅಂತಲೇ ರೇ ಇದೇನ್ರಿ ಒಂದ್ ಒಳ್ಳೆ ಹೆಸರು ಹೇಳಿ ಅಂತಂದ್ರೆ ಜಪಾನು ಲಂಡನ್ನು ಅಮೆರಿಕಾ ಅಂತಿದಿರಲ್ರಿ ಲೇ ಈಗ ಎಷ್ಟೋ ಜನ ತಮ್ಮ ಮಕ್ಕಳಿಗೆ ಊರ ಹೆಸರನ್ನೇ ಇಟ್ಟಿಲ್ವಾ ತಿರುಪತಿ ಕೊಳನಿ ಮಧುರೆ ಕರ್ನಾಟಕದಲ್ಲಿ ಬರಗೂರ್ ರಾರೂರ್ ನಾಗತಿಹಳ್ಳಿ ಆನಂದೂರ್ ನೇಸರ್ಗಿ ಸಾಸನೂರ್ ಪ್ರೊಫೆಸರ್ ಗುಡಿಗಿ ಪ್ರೊಫೆಸರ್ ಕಮತ್ಗಿ ಪ್ರೊಫೆಸರ್ ಬೀಳ್ಗಿ ಅಂತಿಲ್ವಲ್ಲ ಹಂಗೆ ನೀನು ನಿನ್ ತಂಗಿ ಮಗನ್ಗೆ ಪಾರಿನ್ ಹೆಸರಿಡು ಜಪಾನ್ ಮೇರೆ ಜಪಾನ್ ಹೆಂಗೈತೆ ಜಪಾನ್ ಒಟ್ನಲ್ಲಿ ಇವತ್ತ ನಾನ್ ಎದ್ದುಗಳಿಗೇನೆ ಸರಿ ಇಲ್ಲ ಬಿಡ್ರಿ ಇಲ್ದಿದ್ರೆ ನೀವು ಬೆಳಗ್ಗೆ ಬೆಳಗ್ಗೆನೆ ನನ್ನ ಬಂದು ಎಬ್ಸಿ ಈ ಪಾಟಿ ತಲೆ ತಿಂತಿರ್ಲಿಲ್ಲ ಇವತ್ತು ನಿಮಗೆ ಯಾವ ರಾಜಕಾರಣಿನು ಲೀಡರು ಸಿಗ್ಲಿಲ್ವಾ ನಿನಗೆ ಮುಖ್ಯ ವಿಷಯನೇ ಗೊತ್ತಿಲ್ಲ ತತ್ತೇರಿಕೆ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಬಂದನು ಅದನ್ನೆಲ್ಲ ಬಿಟ್ಟು ನನ್ನ ಮಗನೇ ನಿಂತಾವ್ ಏನೇನೋ ಮಾತಾಡದಲ್ಲ ನಂದನ್ ತಗೊಂಡು ನಾನು ಮಾಡ್ಕೋಬೇಕು ನನಗೊಂದು ಕಂಟ್ರಾಕ್ಟ್ ಸಿಕ್ಕಿದೆ ಕಣ್ಲ ಹಾ ಕಂಟ್ರಾಕ್ಟ್ ಏನದು ಅದು ಈಗ ಎಲೆಕ್ಷನ್ಗೆ ನಿಂತಿದಾರಲ್ಲಪ್ಪ ಮಾನ್ಬಾರ್ಗಳು ಅವ್ರಿಗೆಲ್ಲ ಬೆಳಗ್ಗೆ 4:30 6:30 ಕೆಲವು ಆಟಗಳನ್ನ ಪ್ರಾಕ್ಟೀಸ್ ಮಾಡ್ಸಕ್ಕೆ ಕಾಂಟ್ರಾಕ್ಟ್ ತಗೊಂಡಿವ್ನಿ ಅಲ್ರಿ ಮಕ್ಕಳಾಟ ಆಡೋದಂತೂ ಗೊತ್ತಪ್ಪ ಈ ದೊಡ್ಡೋರ ಆಟ ಎಂಥದ್ರಿ ಅದು ದೊಡ್ಡೋರದ್ದು ಒಂಥರ ಆಟ ಇರತ್ತೆ ಕಣ್ಲ ನಿಂಗೆ ಗೊತ್ತಿಲ್ಲ ಅದು ಮಕ್ಕಳುಗಳು ಈ ಬಣ್ಣ ಬಣ್ಣದ ಗೊಂಬೆ ತವ ಆಟ ಆಡ್ತಿರ್ತಾರೆ ದೊಡ್ಡೋರು ಜೀವಂತ ಗೊಂಬೆಗಳ ತವ ನಾಟಕ ಆಡ್ತಾರೆ ಆ ಗೊಂಬೆಗಳು ಮಾತಾಡಲ್ಲ ಈ ಗೊಂಬೆಗಳು ಮಾತಾಡ್ತವೆ ಈ ದೊಡ್ಡೋರ್ ತವ ಎಂತೆಂತ ಗೊಂಬೆಗಳಿರ್ತಾವ ಗೊತ್ತಲ್ಲ ಶಿವ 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 ಏನ್ ಐಟು ಏನು ಪರ್ಸನಾಲಿಟಿ ಮಾತಾಡ ಗೊಂಬೆನು ಪದ ಆಡ ಗೊಂಬೆನು ಡ್ಯಾನ್ಸ್ ಮಾಡ ಗೊಂಬೆನು ಭರತನಾಟ್ಯ ಮಾಡ ಗೊಂಬೆನು ಕ್ಯಾಬ್ರೆ ಆಡ ಗೊಂಬೆನು ಒಂಥರ ನಾ ಎರಡ್ ತರ ನಾ ಇವ್ರ ಆಟಗಳು ನಾಯಿ ಆಟ ಅಂತ ಒಂದೈತೆ ಕಣ್ಣ ಇಲ್ಲಿ ದೊಡ್ಡರ ಹತ್ರ ನಾಯಿ ಆಟವೆ ಅದೇ ಅದಲ್ಲ ಈ ಇವರು ಸಿ ಹೇಳೋಕೆ ನಂಗೆ ಟೈಮ್ ಇಲ್ಲ ಸುಮ್ಕಿರಿ ಎಲ್ಲ ಮಹಾಜನಗಳಿಗೆಲ್ಲ ಅರ್ಥ ಆಯ್ತದೆ ನಿಂಗೆ ಗೊತ್ತಾಗಕ್ಕಿಲ್ಲ ಈ ದೊಡ್ಡವ್ರಿಗೆ ಒಂದು ರೋಗ ಕಣ್ಣ ಏನು ಆ ಗೊಂಬೆ ಹೇಳ್ತಿರ್ತದೆ ಇವತ್ತು ನನಗೆ ಮೈಸರಿ ಇಲ್ಲ ನನ್ನ ಹೆಚ್ಚಿಗೆ ಆಟ ಆಡಿಸ್ಬೇಡಿ ನಂಗೆ ತಲೆನೋವು ನನಗೆ ಮೈ ನೋವು ಸೊಂಟ ನೋವು ಅಂತ ಬಡ್ಕೊಂತಾ ಇರ್ತದೆ ಗೊಂಬೆ ಅವ್ ಏನು ಬಡ್ಕೊಂಡ್ರಿ ಇವ್ರು ಆಟ ಆಡೋದು ಬಿಡಂಗಿಲ್ಲ ಕಣ್ಣ ಆಟ ಆಡಿ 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 ಕಡೆಗೆ ಅದಕ್ಕೆ ಚಾಕುನಲ್ಲೋ ಚೂರಿನಲ್ಲೋ ತಿವಿದು ಕೊಲೆಯೋ ಮಾಡಿ ಕಬ್ಬಿನ ಗದ್ದೆಲೋ ನಾಲೆ ಬಯಲ್ನಲ್ಲೋ ಕಾಡ್ನಲ್ಲೋ ಅದನ್ನ ಎಷ್ಟು ಫೋಟ್ ಹೊಂಟೋಯ್ತಾರೆ ಬಾಳೆ ಮಕ್ಕಳು ಅದ್ಯಾಕೆ ಹಾಕಿ ಸಾಯಿಸ್ಬಿಡ್ತಾರೆ ಆ ಗೊಂಬೆನ ಆಟ ಆಡಿದ ಮೇಲೆ ಗೊಂಬೆನ ಹಂಗೆ ಬಿಟ್ಟೋಗ್ಬಿಟ್ರೆ ಇಂಥ ನನ್ನ ಮಗ ಬಂದು ನನ್ನ ತವ ಆಡ್ಬಿಟ್ಟವನೆ ಅದಕ್ಕೆ ಇನ್ನೊಂದು ಸಣ್ಣ ಗೊಂಬೆ ಆಗ್ಬಿಟ್ಟೈತೆ ನನ್ನ ದೇಹದೊಳಗೆ ಅಂತೇಳಿ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಬಿಟ್ರೆ ಈ ಆಟ ಆಡಿ ನನ್ನ ಮಕ್ಕಳನ್ನ ಎಳ್ಕೊಂಬಂದು ಜೈಲ್ ಕಂಬಿ ಎಡ್ಸಂಗ್ ಮಾಡಿ ಬೋಟರಿ ಹಂಗೆ ಒದ್ದು ಬೆಳ್ತಾರೆ ಹಂಗೆ ಹೊಡಿತಾರಲ್ಲ ಪೊಲೀಸ್ದವರು ಅದಕ್ಕೆ ಎದುರಿಕೆಂಬಿಟ್ಟು ನನ್ನ ಮಕ್ಕಳು ಅವಳು ಕಂಪ್ಲೇಂಟೇ ಕೊಡ್ದಂಗೆ ಅವಳನ್ನೇ ಅನುಭವಿಸಿ ಅವಳಿಗೆ ಚಾಕು ಹಾಕುವಾಗಿ ಬಿಡ್ತಾರೆ ಕಣ್ಣ ಲೋಫರ್ ನನ್ನ ಮಕ್ಕಳು ಅದೆಲ್ಲ ನಿನ್ನ ಹಳೆ ಸೀಮೆಣ್ಣೆ ಡಬ್ಬದ ಬುಲ್ಡೆಗೆ ಅರ್ಥ ಆಗಾಕಿಲ್ಲ ಕಣ್ಣ ಈ ಎಲೆಕ್ಷನ್ ಅಲ್ಲಿ ನಿಂತು ಗೆದ್ದವ್ರಿಗೆ ಹೈ ಜಂಪ್ ಲಾಂಗ್ ಜಂಪ್ ಬರಬೇಕು ಗೊತ್ತಾ ಗೊತ್ತಿಲ್ಲ ಗೊತ್ತಿಲ್ಲದೆ ಇದ್ರೆ ಹೇಳ್ತೀನಿ ಕೇಳು ಈ ಸಲ ಯಾವುದೇ ಪಕ್ಷಕ್ಕೆ ಬಹುಮತ ಬರೋದು ಗ್ಯಾರಂಟಿ ಇಲ್ಲ ಅಲ್ಲಿ 10 ಇಲ್ಲಿ 10 ಇಲ್ಲಿ 15 ಅಲ್ಲಿ 9 ಇಲ್ಲಿ 4 ಅಲ್ಲಿ 85 ಅಲ್ಲಿ 95 ಇಲ್ಲಿ 25 ಅಂತ ಬಂದಿರ್ತಾವ ಅವ್ರನ್ನ ಇವರಲ್ಲಿ ಇವರದ್ರನ್ನ ಅವರದಲ್ಲಿ ಬೆರಿಕೆ ಮಾಡಿಕೊಂಡು ಸಮ್ಮಿಶ್ರ ಸರ್ಕಾರನ ಜಾರಿಗೆ ತಂದು ರೂಲಿಂಗ್ ಮಾಡಬೇಕಾಯ್ತದೆ ಆ ರೀತಿ ಮಾಡಬೇಕಾದ್ರೆ ಈ ಚಿಲ್ಲರೆ ಪಲ್ಲರೆಯವರನ್ನ ಆ ಪಕ್ಷದಿಂದ ಈ ಪಕ್ಷಕ್ಕೆ ಈ ಪಕ್ಷದಿಂದ ಆ ಪಕ್ಷಕ್ಕೆ ಹಾರೋ ಪ್ರಾಕ್ಟೀಸ್ ಆಗ್ಬೇಕಲ್ಲೋ ಅದಕ್ಕೆ ಅದನ್ನು ಕಲಿಸೋ ಕೆಲಸದ ಕಾಂಟ್ರಾಕ್ಟ್ ನ ನಾನು ಬಿಡ್ ಮಾಡಿ ತಗೊಂಡಿದ್ದೀನಿ ನನ್ನ ಮಗನೇ ಅದರಲ್ಲೇ ಒಂದಿಷ್ಟು ಕಾಸು ಮಾಡ್ಕೊಂಡ್ಬಿಡ್ಬೇಕು ಈಗ ಖಾದಿ ಬಟ್ಟೆ ಗಾಂಧಿ ಟೋಪಿಗೆ ಆರ್ಡರ್ಸ್ ಬಂದವೆ ಗಾಂಧಿ ಟೋಪಿಗಳೇ ಅದ್ಯಾಕ್ರಿ ಅದನ್ನ ಗಾಂಧೀಜಿನೇ ಹಾಕೋತಿರ್ಲಿಲ್ಲಪ್ಪ ಇವ್ರಿಗೆ ಯಾಕ್ರಿ ಅದು ಅದ್ರ ಮಾನ ತೆಗಿಯಕೇನು ಬೇಕು ಕಣ್ಲ ಟೋಪಿ ಬೇಕು
ಅವತ್ತು ಗಾಂಧಿ ತಾತನಿಗೆ ತಲೆ ಇತ್ತು, ಟೋಪಿ ಬೇಕಿರಲಿಲ್ಲ. ಇವರಿಗೆ ತಲೆ ಇಲ್ಲ, ತಲೆ ಇದೆ ಅಂತ ತೋರ್ಸೋಕೆ ಟೋಪಿ ಟೋಪಿ ಬೇಕಣ್ಣ. ಹೋದ ಎಲೆಕ್ಷನ್ ಅಲ್ಲಿ ಸೀರೆ, ಲಂಗ, ರವಿಕೆ, ಪಂಚೆ, ರಮ್ಮು, ಬಿಸ್ಕಿ, ವೈನು, ಪ್ಯಾಕೆಟ್ ಶರಾಬು ಅವರವ್ರ ಲೆವೆಲ್ಗೆ ಇಂತಿಂತದೆ ಅಂತ ಹೇಳಿ ಕಂಟ್ರಾಕ್ಟ್ ನನಗೆ ಸಿಕ್ಕಿತ್ತು. ಈ ಸಲ ಕ್ಷೀರಸಾಗರದಲ್ಲಿ ವಿಷ್ಣುವಿನ ಪಲ್ಲಂಗವಾದ ಶೇಷನ್ ಕೃಪೆಯಿಂದ ನಮ್ಮ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಆಗೋಯ್ತು ಕಣ್ಣ. ಈ ಟೋಪಿಲೇ ಏನಾದ್ರೂ ಗಿಟ್ಟಿಸ್ಕೋಬೇಕು ಕಣ್ಣ. ಯಾವುದಕ್ಕೂ ಕೈಕಾಲ ಆಡಿಸ್ದಂಗ ಮಾಡ್ಬಿಟ್ಟವನೇ ಶೇಷಣ್ಣ ಆ ಮಾನ್ಭಾವ. ಸದ್ಯ ಭಾರತ ದೇಶದ ಹೀರೋ ಅಂದ್ರೆ ನಮ್ಮ ಶೇಷನ್. ಎಲ್ರ ಕಣ್ಣು ಕಿವಿ ಮೂಗು ಶೇಷನ್ ಶೇಷನ್ ಅವನ ಕಡೆಗೆ ಇರ್ಬೇಕು ಬಿಡ್ರಿ. ಅಂತವ್ರು ಒಬ್ಬೊಬ್ರಾದ್ರೂ ದೇಶದಲ್ಲಿ ಇರ್ಬೇಕು ಇರ್ಬೇಕು ಕಂಡ. ನಾನೇನ್ ಬೇಡ ಅನ್ನಕ್ಕಿಲ್ಲ, ನನ್ನ ಪ್ರಕಾರ ಈ ಮನಸ್ಸನ್ನ ಸುಮ್ಕೆ ರಾಷ್ಟ್ರಪತಿ ಮಾಡ್ಬಿಡ್ಬೇಕು ನೋಡ್ಲ. ಆಗ ಬೋಲು ಮಜಾ ನಮ್ಮ ಅಂತವ್ರಿಗೆ ಮಾಡ್ಕೊಳ್ಳಿ. ನಿಮ್ಗೆ ಅದೇನಿದ್ರು ತೀರಾ ವಯಸ್ಸಾದವ್ರಿಗಪ್ಪ ಆ ಸೀಟು, ಅದನ್ನ ತಗೊಂಡೋಗಿ ಇವ್ರು ಕೊಡಿಸ್ತೀರೇನು? ಅಲ್ಲಲೇ, ಎಲೆಕ್ಷನ್ ಕಮಿಷನರ್ ಆಗಿ ಯಾರ್ಯಾರೋ ಬಂದ್ರು ಹೋದ್ರು ಇದುವರೆಗೂ ರೂಲ್ಸ್ ಫಾಲೋ ಮಾಡಿದ್ರ ಇಲ್ಲ, ಸುಮ್ಮನೆ ಮುಚ್ಕೊಂಡು ಕುಂತಿದ್ರು, ಅವರು ಟರ್ನ್ ಮುಗಿಸಿ ಎದ್ದು ಹೋದ್ರು. ಆದ್ರೆ ಈ ಅಪ್ಪ ಯಾವುದೇ ಹೊಸ ರೂಲ್ಸ್ ಮಾಡಲೇ ಇಲ್ಲ, ಇರೋ ರೂಲ್ಸ್ಗಳನ್ನೇ ಕಾರ್ಯರೂಪದಲ್ಲಿ ಜಾರಿ ತಂದ್ಬಿಟ್ಟ ಅಪ್ಪಣ ಆತ್ಮ. ಅಷ್ಟಕ್ಕೆ ಎಷ್ಟು ಉದ್ಧಾರ ಆಗೋಯ್ತು ನೋಡ್ಲಾ ದೇಶ. ಅತಿ ಸೀಮಿತ ಚುನಾವಣೆ ಆಗದೆ ಇದ್ರೆ ಇನ್ನೂ ದೇಶ ಎಷ್ಟು ಉದ್ಧಾರ ಆಯ್ತಿತ್ತಪ್ಪ. ಬಹಳ ದುಡ್ಡು ಉಳಿದು ಬಿಡೋದು. ಅದಕ್ಕೆ ಶೇಷಣ್ಣಂಗೆ ಐಡಿಯಾ ಕೊಟ್ಬಿಡ್ತೀನಿ, ಇನ್ಮೇಲೆ ಚುನಾವಣೆನೇ ಫಿನೀಸ್ ಅಂತ. ಈ ಬಾರಿ ಚುನಾವಣೆಯಲ್ಲಿ ರಾಷ್ಟ್ರಪತಿ ಅಂದ್ರೆ ಭಾರತದ ಪ್ರಥಮ ಪ್ರಜೆಯ ಪೋಸ್ಟ್. ಆದ್ರೆ ನಿಜವಾದ ಅಧಿಕಾರದ ಬೆಲೆ ಗೊತ್ತಾಗಬೇಕಾದ್ರೆ ಇಂಥ ಒಂದು ಹುಲಿ ಆ ಸೀಟ್ನಲ್ಲಿ ಕುಂತ್ಕೋಬೇಕು. ಆಗ್ಲೇ ಆ ಸೀಟಿನ ಪವರ್ ಏನು ಅಂತ ಅರ್ಥ ಆಗೋದು. ನೀವ್ ಹೇಳೋದೇನೋ ಒಂದ್ ರೀತಿಯಿಂದ ಸರಿನೇನೆ. ಎಲೆಕ್ಷನ್ ಫಂಡು ಅಂತ ಒಂದಷ್ಟು ಕೊಟ್ಟು ಈ ಲಿಕ್ಕರ್ ಕಿಂಗ್ ಇವರೆಲ್ಲ ಸರ್ಕಾರದ ಋಣ ತೀರಿಸ್ಕೊತಾ ಇದ್ರು. ಈಗ ಆ ಋಣ ತೀರಿಸೋದೇ ತಪ್ಪೋಯ್ತು. ಈ ಸಲದ ಎಲೆಕ್ಷನ್ ಅಲ್ಲಿ ಕ್ವಾರ್ಟರ್ ಸಿಗೋದು ಬಹಳ ಕಷ್ಟ ಇದೆ. ಮೂರ್ ನಾಲ್ಕು ದಿವಸಕ್ಕೆ ಬೇಕಾದಷ್ಟು ತಂದು ಸ್ಟಾಕ್ ಇಟ್ಕೋಬೇಕು ಗುರು. ನೋಡ್ಲ, ಎಲೆಕ್ಷನ್ ಫಂಡ್ ಅಂತ ಕೊಡ್ತಾರಲ್ಲ, ಅದಕ್ಕೂ ಶೇಷನ್ ಸಾಹೇಬ್ರು ಒಂದು ಐಡಿಯಾ ಹೇಳವ್ರೆ ಗೊತ್ತಾ? ಏನಂತ ನೋಡಲೆ, ಅವ್ರ ಬುದ್ಧಿನ ನಿಸ್ವಾರ್ಥ ಧ್ಯೇಯ ಧೋರಣೆ ಎಷ್ಟು ಚೆನ್ನಾಗೈತೆ ಅಂತ. ಆ ದುಡ್ಡನ್ನೆಲ್ಲ ತಂದು ನನ್ನ ಹತ್ರ ಕೊಡಿ, ಅದಕ್ಕೆ ಅಂತ ಒಂದು ಸಮಿತಿ ಮಾಡ್ತೀನಿ. ಆ ಹಣದಲ್ಲಿ ಬಡವರ ಮಕ್ಕಳಿಗೆ ಇಸ್ಕೋಲು ಇಲ್ಲ ಆಸ್ಪತ್ರೆ ಕಟ್ಟಿಸ್ಕೊಡ್ತೀನಿ, ಇಂಥವಕ್ಕೆಲ್ಲ ಉಪಯೋಗಿಸೋಣ. ಸುಮ್ ಸುಮ್ಮನೆ ಪೋಸ್ಟ್ರಿಗೆ ಇಷ್ಟು ಅಂತ ಹಣ ಖರ್ಚು ಮಾಡೋದು ತಪ್ಪು ಅಂತ ಹೇಳವ್ರೆ. ಇದಕ್ಕೆಲ್ಲ ಸುಮ್ ಸುಮ್ಮನೆ ಹಣ ಖರ್ಚು ಮಾಡೋದು ತಪ್ಪಲ್ವೆಲ್ಲ ತಪ್ಪೆ ಅಲ್ವಾ? ಹೌದು. ಇತ್ತೀಚೆಗೆ ಒಂದು ಮಜವಾದ ವಿಷಯ ಆಯ್ತು. ಮಜವಾದ ವಿಷಯ ಏನದು? ಅದೇ ಕಣ್ಣ, ಒಂದು ಮೂರ್ ಲಾರಿ ಲೋಡ್ ಪೋಸ್ಟರ್ ಬ್ಯಾನರ್ ಕೈ ಪಾಲ್ಟಿದನ್ನ ನಾನು ಕಂಟ್ರಾಕ್ಟ್ ತಗೊಂಡು ಪ್ರಿಂಟ್ ಮಾಡಿ ಲಾರಿಲ್ ತಗೊಂಡೋಗಿದ್ನಲ್ಲೋ. ಏನಾಯ್ತದು? ಅದನ್ನ ತಗೊಂಡೋದೆ ಮುಖ್ಯಮಂತ್ರಿಗಳ ವಿಷ್ಣು ಕಚೇರಿಲಿ ಮಡಗಿದ್ದೆ. ಪಕ್ಷದ ಅಭ್ಯರ್ಥಿಗಳಿಗೆ ವಿತರಣೆ ಮಾಡೋದು ಅಂತ ಫಿಕ್ಸ್ ಮಾಡಿ ಒಬ್ಬೊಬ್ರಿಗೂ ಪ್ರಚಾರ ಸಾಮಗ್ರಿಗಳ ಜೊತೆಗೆ ತಲಾ 25,000 ರೂಪಾಯಿ ಕೊಟ್ರು. ಏನದು? ಒಬ್ರ ಮೇಲೆ ಒಬ್ರು ಬಿದ್ದು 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 ಕಿತ್ಕೊಂಡು ಜೇಬು ಹಾಕೊಂಡಿದ್ದೆ ಹಾಕೊಂಡಿದ್ದು. ಇದ್ರಲ್ಲಿ ಏನ್ ಹೆಚ್ಚಾರಿಕೆ ಬಿಡ್ರಿ. ಮಜವಾದ ವಿಷಯ ಏನು ಬಂತು? ಪ್ರಚಾರಕ್ಕೆ ಅಂತ ಕರಪತ್ರ 25,000 ಪ್ರತಿ ಸಾರಿ ಕೊಡೋ ಹಂಗೆ ಕೊಟ್ಟಿದ್ದಾರೆ. ಅದೆಲ್ಲ ಯಾವಾಗಲೂ ನಡೆಯೋದೆ, ಹಾಗೆ ಈ ಸಲನು ನಡೆಯುತ್ತಪ್ಪ. ನೀನಕ್ಕ ಆ ಸಾರಿ ಬೇರೆ ಈ ಸಾರಿ ಬೇರೆ, ಯಾವಾಗಲೂ ನಡೆಯಂಗೆ ನಡೆದಿದ್ದಿದ್ರೆ ನಾನು ಯಾಕಲ ಈ ವಿಷಯ ನಿಂತಾವ ಹೇಳ್ಕೊಂಡು ಪಡ್ಕೊತಿದ್ದೆ. ಅಲ್ಲಿಗೆ ಬಂದವರೆಲ್ಲ 25,000 ಮಾತ್ರ ಜೇಬ್ ಇಳಿಸ್ಕೊಂಡು ಹೋದ್ರು. ಆ ಮೂರ್ ಲಾರಿ ಲೋಡ್ ಬ್ಯಾನರ್ ಪೋಸ್ಟರ್ ಅದನ್ನ ಮಾತ್ರ ಒಬ್ರು ಮೂಸಿ ನೋಡ್ಲಿಲ್ಲ, ಅಲ್ಲೇ ಬಿಟ್ಟೋಗ್ಬಿಟ್ಟವ್ರೆ ಕಣ್ಣ. ಅವರೆಲ್ಲ ಹೋದ್ಮೇಲೆ ಅದನ್ನ ಕಾತ್ತಿಗಳು ಬಂದು ತಿಂದುವಂತೆ. ಕಾತ್ತಿಗಳಿಗೆ ಫುಲ್ ಊಟ ಕಾಣ್ಲ ಅವತ್ತು. ಹೌದೇ, ಯಾಕೆ? ಅದರಲ್ಲಿ ಆ ಕೊಹ್ಲಿ CM ಸಾಹೇಬ್ರ ಫೋಟೋ ಇತ್ತಲ್ಲೋ, ಅದನ್ನ ತಗೊಂಡೋದ್ರೆ ಇನ್ನು ಜನ ಒಲಿತಾರೆ ಅನ್ಕೊಂಡು ಅದನ್ನ ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ. ನಾನು ಈ ನಾಟಕ ಕ್ಷೇತ್ರದಲ್ಲಿ ಕುರುಕ್ಷೇತ್ರ ನೋಡಿದ್ದೀನಿ, ಸಿನಿಮಾ ಕ್ಷೇತ್ರ ನೋಡಿದ್ದೀನಿ, ಇನ್ನೂ ಏನೇನೋ ನೋಡಿದ್ದೀನಿ. ಆದ್ರೆ ಈ ಹಾಳಾದ ರಾಜಕೀಯ ಕ್ಷೇತ್ರ ಇದೆ ನೋಡಿ, ಇದರಷ್ಟು ಹೊಲಸು ದರಿದ್ರ ಕ್ಷೇತ್ರ ಇನ್ನೊಂದಿಲ್ಲ ಬಿಡ್ರಿ. ನನ್ನ ಮಗನೇ, 1959 ಡೈಲಾಗ್ನ ಇವತ್ತು ವಸ್ತಾ ಬಿಡ್ತಾ ಇದೆಯಾ ಈಚೆಗೆ? ಏ, ಈಗ ನಮ್ಮ ಹೆಗಡೆ ಸಾಹೇಬ್ರು ಇನ್ನೂ ಬೇಜಾನ್ ರಾಜಕೀಯ ಮುಖಂಡ್ರು, ಇವರೆಲ್ಲ ಸಿನಿಮಾ ಫೀಲ್ಡಿಗೆ ಬರ್ಲಿಲ್ವೆಲ್ಲ. ಇದನ್ನ ನೋಡಿ ನಿನ್ಗೇನನ್ಸತ್ತೆ ಹೇಳ್ಬಿಡು. ರಾಜಕೀಯದಲ್ಲಿ ಹೊಲಸಂಪಟ್ಟೆ ಎದ್ದು ಜನಗಳ ಪ್ರೀತಿಯ ಅಭಿಮಾನ ಕಳ್ಕೊಂಡ್ರು, ಸಿನಿಮಾ ಸೇರಿದ್ರೆ ಸೀಟ್ ಸಿಗ್ಬೋದೇನೋ ಅಂತ ಸಿನಿಮಾ ಕೆಲವರು ಸೇರಿರ್ಬೇಕು ಅಂತ ಕಾಣುತ್ತೆ. ಇದ್ರು ಇರ್ಬೋದು, ಆದ್ರೆ ದಡ್ಡ ನನ್ನ ಮಕ್ಳ ಕ್ಷೇತ್ರ ಅಂದ್ರೆ ರಾಜಕೀಯ ಕಂಡ.
ಯಾಕೆಂದ್ರೆ ಹೆಬ್ಬೆಟ್ಟಿನ ನನ್ನ ಮಕ್ಕಳು ಇಲ್ಲಿ ಮೇಲೆ ಏರಿ ಹೋಗ್ಬಿಡ್ಬೋದು. ಒತ್ತೋದು ಇಲ್ಲ ಎತ್ತೋದು ಗೊತ್ತಿರ್ಬೇಕು. ಲೇ ಗುಂಜ, ನಾವ್ ಎಷ್ಟು ಬಡ್ಕೊಂಡ್ರು ಅಷ್ಟೇ ಕಂಡ, ನಾವ್ ಬಾಯಿ ಒಣಗಿಸ್ಕೊಂಡು ಗಂಟ್ಲ ಹರ್ಕೊಂಡು ಅಯ್ಯೋ ಎದೇಳ್ರಪ್ಪ, ಹುಷಾರಾಗ್ರಪ್ಪ, ದೇಶನ್ ಕಾಪಾಡ್ರಪ್ಪ, ದೇಶನ್ ಕಾಪಾಡಕ್ ಆಗದೆ ಇದ್ರೆ ರಾಜ್ಯನಾರ ಕಾಪಾಡ್ರಪ್ಪ, ರಾಜ್ಯನ್ ಕಾಪಾಡಕ್ ಆಗದೆ ಇದ್ರೆ ನಿಮ್ಮ ಜಿಲ್ಲೆನಾರ ಕಾಪಾಡ್ಕೊಳ್ರಪ್ಪ, ನಿಮ್ಮ ಜಿಲ್ಲೆ ಕಾಪಾಡ್ಕೊಳಕ್ ಆಗದೆ ಇದ್ರೆ ನಿಮ್ಮ ತಾಲೂಕ್ನಾರ ಕಾಪಾಡ್ಕೊಳ್ರಪ್ಪ, ತಾಲೂಕ್ ಆಗದೆ ಇದ್ರೆ ಹೋಬಳಿನಾರ ಕಾಪಾಡ್ಕೊಳ್ರಪ್ಪ, ಇಲ್ಲ ನಿಮ್ ಗಲ್ಲಿನಾರ ಕಾಪಾಡ್ಕೊಳ್ರಪ್ಪ, ಗಲ್ಲಿಲಿರೋ ಅಕ್ಕ ಪಕ್ಕದ ಮನೆಯವ್ರನ್ನಾರ ಕಾಪಾಡ್ರಪ್ಪ, ಇಲ್ಲದೆ ಇದ್ರೆ ನಿಮ್ಮನ್ನ ನೀವಾರೋ ಕಾಪಾಡ್ಕೊಳ್ರಪ್ಪ. ಒಯ್ಕೊಂಡು ಒಯ್ಕೊಂಡು ನಾಲ್ಗೆ ಎಲ್ಲ ಒಣಗೋಯ್ತು ಕಣ್ಣ. ನಡಿಲ ನಾಕನ್ ಯಾವ್ದಾರೋ ಬ್ರ್ಯಾಂಡಿನ ಪ್ಯಾಕೆಟ್ ಸರಾಬ್ ಕುಡ್ದು ಬಿಡಲ್ಲ ನಿಂಬೆ ಹಣ್ಣು ಹಿಂಡ್ಕೊಂಡು. ನಡೀರಿ ಹಾಕ್ಸ್ ನಡಿ ಅಮ್ಮ. ಅಲ್ಲೇ ಶಿವ ಶಿವ ಖಾರ ನೆತ್ತೆತ್ ಬಿಡ್ತು. ಇವತ್ ಬುಲ್ಡಗೆ ಯಾವ್ದು ಬಸಲ್ ಒಳಿಯಕ್ಕಿಲ್ಲ. ಏನೇ ಇದು ಸಾಂಬಾರು ಇಷ್ಟೊಂದು ಖಾರ? ದಿನಾಲು ಇಷ್ಟೊಂದು ಖಾರ ತಿಂದ್ರೆ ಹೊಟ್ಟೆ ಆಪರೇಷನ್ ಆಗಿ ರೈಲ್ವೆ ಜಂಕ್ಷನ್ ಆಗೋಯ್ತದೆ. ಇದ್ದದನ್ನೇ ಮಾಡಿದೀನಿ, ಇನ್ನೇನು ಮೆಣಸಿನ್ಕಾಯಿ ಹಾಕಿ ಚಿರೋಟಿ ಮಾಡ್ಬೇಕಾಗಿತ್ತಾ? ಆ ಪವಾಡ ಎಲ್ಲ ನನಗ್ ಗೊತ್ತಿಲ್ಲಪ್ಪ. ಹಾಲು ಮೊಸರು ಹಾಳಾಗ್ಲಿ, ಇಷ್ಟು ಮಜ್ಜಿಗೆನಾದ್ರೂ ಇದ್ದಿದ್ರೆ ತಂಪಾಗ್ತಿತ್ತು. ಈ ಸರ್ತಿ ಒಂದು ಎಮ್ಮೆ ತಂದು ಬಿಡ್ತೀನಿ ಏನಾದ್ರೂ ಆಗ್ಲಿ. ಅಯ್ಯೋ ಎಮ್ಮೆನಾ? ಅಯ್ಯೋ ಅಷ್ಟು ಮಾಡ್ಬಿಡ್ರಿ, ನನ್ ತವ್ರ ಮನೇಲಿ ಒಂದು ಹಸು ಆಗ್ಲಿ ಎಮ್ಮೆ ಆಗ್ಲಿ ಇಲ್ವೇ ಇಲ್ಲ. ನಮ್ಮ ಅಣ್ಣನ್ ಮಕ್ಳು ಪಾಪ ದಿನಾಲು ಪಾತ್ರೆ ಕೈಯಲ್ಲಿ ಹಿಡ್ಕೊಂಡು ಮನೆ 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 ಅಲಿತಾ ಇದಾವೆ. ನೀವ್ ಎಮ್ಮೆ ತಂದ್ರೆ ತವ್ರ ಮನೆಗೆ ಒಂದಿಷ್ಟು ತುಪ್ಪನಾದ್ರೂ ಕಳಿಸ್ಬಿಡ್ತೀನಿ. ಏನೇ ನೀನ್ ಹೇಳ್ತಿರೋದು? ನಾನ್ ಎಮ್ಮೆ ತಂದ್ರೆ ತವ್ರಿಗೆ ತುಪ್ಪ ಕಳಿಸ್ತೀಯ? ಪಾಪ ನಿನ್ನಮ್ಮ ಬಹಳ ಉಪಕಾರತಿ. ಮದ್ವೆಗೆ ಮೊದ್ಲು ಆಕೆ ನನಗೆ ಕೊಟ್ಟ ಆಶ್ವಾಸನೆ ಕೇಳಿದ್ರೆ ಎಂಥ ರಾಜಕಾರಣನ ನಾಚ್ಕೊಂಬಿಡ್ಬೇಕು. ಪಾಪ ನೀವು ಸಂಬಳದ ಮೇಲೆ ಬದುಕೋರು, ಗಿಂಬಳ ಇಲ್ಲದ ಕೆಲಸ. ನಮಗೂ ಒಂದಿಷ್ಟು ಹೊಲ ಇದೆ, ವರ್ಷಕ್ಕೆ ಒಂದಿಷ್ಟು ಚೀಲ ಅಕ್ಕಿ ಬರ್ತದೆ, ಹುಣಸೆ ಹಣ್ಣು ಮೆಣಸಿನ್ಕಾಯಿ ಕಳಿಸ್ತೀನಿ, ಗಂಡ ಹೆಂಡತಿ ಬರೋ ಸಂಬಳ ಬಡ್ಡಿ ಕೊಟ್ಟು ಆಯಾಗಿರ್ಬೋದು ಅಂತ ಚುನಾವಣಾ ಭಾಷಣ ಬಿಗಿಯಂಗೆ ಮಂತ್ರಿಗಳಂಗೆ ಆಶ್ವಾಸನೆ ಕೊಟ್ಲು. ಮೂಗಿಗೆ ತುಪ್ಪ ಸವರಿ ಮುದ್ದೆ ಮಾಡಿ ತೆಪ್ಪಗಾದ್ಲು. ಒಂದೇನಾದ್ರೂ ಕಷ್ಟ ಸುಖ ವಿಚಾರಿಸಿದಾಳ ರೀ? ಸಾವಿರ ಸುಳ್ಳು ಹೇಳಿ ಒಂದು ಕಲ್ಯಾಣ ಮಾಡು ಅಂತ ಅಮ್ಮ ಹೇಳಿರ್ಬೋದು ರೀ, ಈಗ ಅದನ್ನೇ ಹಿಡ್ಕೊಂಡು ಹಂಗಸ್ತಿರಲ್ಲ. ಹೊಟ್ಟೆಗಿಲ್ಲ ಶಾನ್ ಭೋಗ ಹಳೆ ಖಾತೆ ತೆಗ್ದ ಅಂದ ಹಾಗೆ. ನೀವ್ ಅದೇನ್ ಮಾಡ್ತಿರೋ ಮಾಡಿ ಅದಂತೂ ನನಗ್ ಗೊತ್ತಿಲ್ಲ. ನಾನಂತೂ ತವ್ರ ಮನೆಗ್ ತುಪ್ಪ ಕಳ್ಸೋಳೆ. ಕಿತ್ತೂರು ಚಂದಮ್ಮ, ನಾನಿನ್ನು ಎಮ್ಮೆ ತಂದಿಲ್ವೇ? ತಂದ ಮೇಲೆ ಅಲ್ವೇನೆ ಆ ಮಾತು? ಯಾಕ್ರಿ ಹಾಗೆ ಮಾತಾಡ್ತೀರಾ? ಇನ್ನು ಎಲೆಕ್ಷನ್ ಮುಗಿಯೋಕ್ ಮುಂಚೆನೆ ದಳದವರು ದೇವೇಗೌಡರೇ ಮುಂದಿನ ಮುಖ್ಯಮಂತ್ರಿ ಅಂದ್ರೆ ಕಾಂಗ್ರೆಸ್ನವರು ಎಸ್ ಎಂ ಕೃಷ್ಣ ಇಲ್ಲ ಅಂದ್ರೆ ಮೊಯ್ಲಿ ಅಂತ. ಮೊಯ್ಲಿ ಸುದ್ದಿ ಎತ್ತಬೇಡ, ಮೊದ್ಲಿಂದ ಗ್ಯಾರಂಟಿ ಅಥವಾ ಇನ್ನೊಂದು ಯಾವ್ದಾರ ಗ್ಯಾರಂಟಿ? ಬಿಜೆಪಿ ಅವರು ಯಡಿಯೂರಪ್ಪನವರೇ ಮುಖ್ಯಮಂತ್ರಿ ಅಂತಿದ್ದಾರೆ. ಕೆಪಿಸಿ ಅವರು ಬಂಗಾರಪ್ಪನವರೇ ಮುಂದಿನ ಮುಖ್ಯಮಂತ್ರಿ ಅಂತಿದ್ದಾರೆ. ಅಂದ್ಮೇಲೆ ಮುಂದಾಲೋಚನೆ ಇಟ್ಕೊಂಡು ಮಾತಾಡ್ದೆ, ಅದ್ರಲ್ಲಿ ತಪ್ಪೇನ್ರಿ? ನಿಜ ಅದು ಆದ್ರೂ ಆಗ್ಬಿಡ್ಬೋದು, ತಪ್ಪಲ್ಲ ಬಿಡು. ಈಗ ಕೈಗೆ ಒಸಿ ನೀರ್ ಹಾಕ್ಬಿಡು. ಸರಿ ಆಯ್ತು. ಅಯ್ಯೋ ರೀ, ಅಂದಾಗ ನಾನ್ ಹೇಳೋದೇ ಮರ್ತ್ ಬಿಟ್ಟಿದ್ದೆ ರೀ, ನಿನ್ನೆ ನಮ್ಮಪ್ಪ ಬಂದಿದ್ರು ರೀ. ಗೊತ್ತಾಯ್ತು ಬಿಡು, ಯಾವಾಗ ನೀನು ಮನೇಲಿ ರೇಷನ್ ಹಾಕೋಯ್ತು ಅಂತ ಹೇಳಿದ್ಯೋ ಆಗ್ಲೇ ಗೊತ್ತಾಯ್ತು. ನಿಮ್ಮಪ್ಪನೋ ನಿಮ್ಮಮ್ಮನೋ ಬಂದು ಬಳಗೋ ಬಂದು ತಿಂದು ಖಾಲಿ ಮಾಡೋರೆ ಅಂತ. ಅಂದ್ರೆ ಅಂದ್ರೆ ಏನ್ರಿ ನೀವ್ ಹೇಳ್ತಿರೋದು? ನನ್ನ ತವ್ರ ಮನೆಯವ್ರು ಬಂದ್ ಹೋದ್ರೆ ನಿಮ್ ಮನೇಲಿ ಇರೋದೆಲ್ಲ ಖಾಲಿ ಮಾಡ್ತಾರೆ ಅಂತಲೇ ನಿಮ್ ಮಾತಿನ ಅರ್ಥ? ಬರೇ ತಿಂದು ಹೋಗಿದ್ರೆ ಪರವಾಗಿರ್ಲಿಲ್ಲ, ಓದ್ಕೊಂಡು ಹೋಗವ್ರಲ್ಲಿ. ಆಹಾ ಸಾಕ್ ಸುಮ್ನೆ ಇರಿ, ನಮ್ ತಂದೆ ಕಿವಿಗೆ ವಿಷಯ ಏನಾದ್ರೂ ಬಿದ್ರೆ ಅವ್ರು ಈ ಮನೆ ಕಡೆ ತಲೆ ಹಾಕಿನೂ ಮಲ್ಗೋಲ್ಲ ಗೊತ್ತಾ? ಅದೇನು ದಿಢೀರ್ನೆ ನಿಮ್ಮ ಅಪ್ಪ ಬಂದಿದ್ದು? ಅಲ್ಲ ರೀ, ನಾನು ದೀಪಾವಳಿಗೆ ತವ್ರ ಮನೆಗೆ ಹೋಗಿರ್ಲಿಲ್ಲ, ಪೆನ್ಷನ್ ತಗೊಂಡು ಒಂದ್ ಸೀರೆ ನನಗ್ ತಂದು ಕೊಡ್ತೀನಿ ಅಂತ ಹೇಳ್ತಿದ್ರು. ಅಂದ್ರ ಮಾರಾಯ, ಇನ್ನು ಮುಂದಿನ ಚುನಾವಣೆಯಲ್ಲಿ ಯಾವ್ದಾದ್ರೂ ಪಾರ್ಟಿಯವರು ಸೀರೆ ಪಂಚೆ ಹಂಚೋದಕ್ಕೆ ಸೀಸನ್ ಅವಕಾಶ ಕೊಟ್ರೆ ಆಗ ಅದನ್ನ ತಂದು ಕೊಡ್ತಾನೆ ಅಲ್ವೇ? ನಿಮ್ಮಪ್ಪ ಮೊದ್ಲೇ ನಾಟಕದವನು, 35 ವರ್ಷ ಗುಬ್ಬಿ ಕಂಪ್ನಿಲಿ ರಾಜಾ ಪಾರ್ಟ್ ಮಾಡಿದೀನಿ ಅಂತ ಸರ್ಕಾರಕ್ಕೆ ಅಪ್ಲಿಕೇಶನ್ ಹಾಕೊಂಡ್ರೆ ಸರ್ಕಾರದವರು ತಿರುವೋಕಿಗಳಿಗೆ ಕೊಟ್ಟಂಗೆ 150 ರೂಪಾಯಿ ಪೆನ್ಷನ್ ಕೊಡ್ತಾವ್ರೆ. ಅದ್ರಲ್ಲಿ ಇನ್ ಏನು ಸೀರೆ ತರ್ತಾನೆ? 2 ಕ್ವಾಲ್ಟರ್ ರಮ್ಗಾಗಿಲ್ಲ ಅವನ ಅಕ್ಕನ ದುಡ್ಡು. ಏನಂದ್ರಿ?
ರಾಧಾ ಅಮ್ಮ ರಾಧಾ ಮನೇಲಿ ಇದೆಯೇನಮ್ಮ ಅಯ್ಯೋ ಅಪ್ಪ ಬಂದ್ರು ಏನ್ರಿ ಬನ್ರಿ ಇಲ್ಲಿ ಅಪ್ಪ ಬಂದ್ರು ಬನ್ನ ಇನ್ನು ನನ್ನ ತಲೆ ತಿಂದು ಮೆದುಳಿಗೆ ಕೈಯಾಕ್ ಹೋಗೋದು ಗ್ಯಾರಂಟಿ ಮುದುಕ ಲೇ ರಾಧಾ ಕೈಯಲ್ಲಿ ಶೀರೆ ಪ್ಯಾಕೆಟ್ ಇದೆಯಾ ನೋಡು ಇದ್ರೆ ಒಳಗೆ ಬಿಡು ಇಲ್ಲ ಅಂದ್ರೆ ಬಾಗಲ್ ತೆಗೀದೇನೆ ಹಂಗೆ ಇಣಕಿ ನೋಡ್ಬಿಟ್ಟು ಹೋಗ್ಬಿಡಪ್ಪ ಅಂತ ಹೇಳ್ಬಿಡು ನಿಮ್ದು ಯಾಕೋ ಜಾಸ್ತಿ ಆಯ್ತು ರೀ ಬನ್ನಿಯಪ್ಪ ಅವಳಿಗೆ ಆಹಾ ಮುದುಕ ನಡ್ಕೊಂಡ್ ಬರೋದು ನೋಡು ಇಷ್ಟೊತ್ತಿಗೆ ಗಿನ್ನಿಸ್ ರೆಕಾರ್ಡ್ ಆಗ್ಬೇಕಾಗಿತ್ತು ಯಾಕೋ ಅವ್ರ ಕಣ್ಣಿಗೆ ಇವನ್ ಬಿದ್ದಿಲ್ಲ ಅಲ್ಲ ವಯಸ್ಸಾದ್ಮೇಲೆ ಎಲ್ಲರೂ ಮುಂದಕ್ಕೆ ಬಗ್ತಾರೆ ಈ ವಯ್ಯ ಹಿಂದಕ್ಕೆ ಬಗ್ಗವನೆ ಒಳ್ಳೆ ಕ್ವಶನ್ ಮಾರ್ಕ್ನ ಉಲ್ಟಾ ಬರದಂಗೆ ಓಹೋ ಏನ್ ಅಳಿಯಂದ್ರು ಇನ್ನು ಮನೇಲೆ ಇದ್ದೀರಲ್ಲ ನೀವು ಬಂದ್ರಲ್ಲ ಫೇಸ್ ಕಟ್ ತೋರಿಸ್ತಾ ಇದ್ರೆ ಬ್ಯಾಸರ ಮಾಡ್ಕೆ ಅಂತೀರಿ ಅಂತ ಹೇಳಿ ಎಲ್ಲಿ ಬಿಡಿ ಇನ್ನು ನಾನು ಜಾಗ ಖಾಲಿ ಮಾಡ್ತೀನಿ ತುಂಬಾ ತಮಾಷಾಗಿ ಮಾತಾಡ್ತೀರಪ್ಪ ನೀವು ಕೇಳೋದಕ್ಕೆ ಆನಂದವಾಗುತ್ತೆ ಮಾತಿನ ಮಲ್ಲ ಅಂದ್ರು ನೀವೇ ಮೆಣಸಿನಕಾಯಿ ತಿಂದ ನಮ್ಮ ಹೊಟ್ಟೆ ಬರೀ ಎತ್ಕೊಂಡ್ರೆ ಇವನೇನೋ ಕಂತ ಬಿಸ್ತಾವನೆ ಅದಿರ್ಲಿ ನೀವಿನ್ನು ಮಲ್ಲೇಶ್ವರ ಬಸವನಗುಡಿ ತವ ಹೋಗಿಲ್ವಾ ಅಲ್ಲಿಗೆ ಯಾಕಪ್ಪ ನಾನು ಹೋಗ್ಲಿ ಅದೇ ಸಿನಿಮಾ ಅಭಿನೇತ್ರಗಳೆಲ್ಲ ಈಗ ನೇತ ಆಗೋಕ್ ಹೊಂಟು ಮನೆ ಮನೆಗೂ ಹೋಗಿ ಕೈ ಮುಗಿದು ನಮಗೆ ಹಾಕ್ಬೇಕು ನಮಗೆ ಹಾಕ್ಬೇಕು ಅಂತ ಕೇಳ್ತಾ ಅವ್ರಂತೆ ಅದ್ ಯಾವ ರೀತಿ ಹಾಕ್ಬೇಕು ಅಂತ ಇನ್ನು ಅವ್ರಿಗೂ ಅರ್ಥ ಆಗಿಲ್ಲ ಇವ್ರಿಗೂ ಅರ್ಥ ಆಗಿಲ್ಲ ನಿಮ್ಗೆ ಯಾರು ಸಿಕ್ಕಿಲ್ವ್ರಿ ಅಲ್ಲಪ್ಪ ಖಳನಾಯಕರೆಲ್ಲ ನಾಯಕರಾಗೋದಕ್ಕೆ ಹೊರಟಿದಾರಲ್ಲಪ್ಪ ಅಲ್ಲಿ ಕಲ್ಲಪ್ಪ ಗುಂಡಪ್ಪನ ಮಧ್ಯದಲ್ಲಿ ಮೆಣಸಪ್ಪನ್ಗೆ ಆಗೋ ಗತಿ ಆದಂಗೆ ಆಗಿದೆ ಅಲ್ಲಾಳಿ ಅಂದ್ರೆ ಮೊನ್ನೆ ಮೈಸೂರಿನಲ್ಲಿ ಯಾರು ಅಭ್ಯರ್ಥಿ ನನಗೆ ಮನೆ ಮನೆ ತಿರುಗಿ ಕೈ ಮುಗಿದು ಹಲ್ಕಿಸ್ತು ಸಾಕಾಗಿದೆ ಅದಕ್ಕೆ ಎಲ್ಲರ ಮನೆಗೂ ಫೋನ್ ಹಾಕಿಸ್ತೀನಿ ಅಂದಿದಾರಂತೆ ಅದು ಬಹಳ ಒಳ್ಳೇದೇ ಅಭ್ಯರ್ಥಿ ಫೋನು ಅಂತ ಗೊತ್ತಾದ ಕೂಡ ರಾಂಗ್ ನಂಬರ್ ಅಂತ ಫೋನ್ ಇಟ್ಬಿಡ್ಬಹುದು ಅದಿರ್ಲಿ ಏನ್ ಬಂದಿಸ್ಯಾ ಅದೇ ಪೆನ್ಷನ್ ತಗೋಬೇಕಾಗಿತ್ತು ಪೆನ್ಷನ್ ಆಫೀಸು ನಿಮ್ಮನೆ ಹತ್ರನೇ ಇಲ್ವೇ ಸ್ಮಶಾನನು ನಮ್ಮನೆಗೆ ಬಹಳ ಹತ್ರನೇ ಐತೆ ಏನ್ರಿ ಅದು ಏನ್ರಿ ನಮ್ಮ ಅಪ್ಪನ ಸಾವು ಕೊಡ್ತಾ ಇದ್ದೀರಾ ನೀವು ಇನ್ಯಾವ ರಾಜ ಪಾಯಿಂಟ್ ಮಾಡ್ಬೇಕಾಗೈತೆ ನಿಮ್ಮ ಅಪ್ಪ ಪೆನ್ಷನ್ ಆಫೀಸು ನಮ್ಮನೆ ಪಕ್ಕದಲ್ಲಿದೆ ಅಂದ್ರು ಇನ್ನು ಏನೇನು ಇವ್ರಿಗೆ ಸಂಬಂಧಪಟ್ಟದಿದೆ ಅಂತ ಅಡ್ರೆಸ್ ಕೊಟ್ಟೆ ಮಾತಾಡ್ಲಿ ಮಾತಾಡ್ಲಿ ಬಿಡಮ್ಮ ಬಿಸಿ ರಕ್ತ ಅವ್ರಿಗೂ ಮೈಯಲ್ಲಿ ರಕ್ತ ಕಮ್ಮಿ ಆಗ್ಲಿ ಆಗ ಗೊತ್ತಾಗುತ್ತೆ ನನ್ ಹಾಗಾದ್ರೆ ಮಾನ ಮರ್ವಾದೆ ಬಿಟ್ಟು ನಾನು ಒಂದು ನಿಮಿಷನೂ ಈ ಪ್ರಪಂಚದಲ್ಲಿ ಬದುಕಿರಕ್ಕೆಲ್ಲ ತಿಳ್ಕೊಂಬಿಡು ಅಂತ ಟೇಮ್ನಾಗ ಬಂದ್ರೆ ನೇಣ ಕಣ್ಸಾಯ್ತೀನಿ ಒಂದು ಇಲ್ಲ ನಮ್ಮ ರೈಲ್ವೆ ಮಂತ್ರಿ ಜಾಫರ್ ಶರೀಫ್ ಸಾಹೇಬರಿಗೆ ಹೇಳ್ಬಿಟ್ಟು ನಿಮ್ಮ ರೈಲ್ ಕೆಳಗೆ ಬಿದ್ದು ಸಾಯ್ತೀನಿ ಸ್ವಾಮಿ ನಮ್ಮ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಕೊಟ್ಬಿಡಿ ಅಂತ ಹೇಳ್ತೀನಿ ಆಗ್ಲಾರು ನೀವು ಸುಖವಾಗಿರ್ರಿ ದೇಶಕ್ಕೆ ಇನ್ನೊಬ್ರಿಗೆ ಭಾರವಾಗಿರಲ್ಲ ಹೋಗ್ಲಿ ನೀವು ಪೆನ್ಷನ್ ತಂದಿದ್ದೀರಾ ಇನ್ನು ಈಗ ಹೋಗ್ತಾ ಇದ್ದೀನಪ್ಪ ಹೋಗಿ ಬೇಗ ತಂದು ಬಿಡಿ ಸುಮ್ನೆ ನಮ್ಮ ಮಂತ್ರಿಗಳ ತರ ಆಶ್ವಾಸನೆಗಳಲ್ಲೇ ಕೊಳಸಬೇಡಿ ಅದೇನು ನಿಮ್ಮ ಮಗಳಿಗೆ ಭಾರಿ ಬೆಲೆ ಬಾಳು ಸೀರೆ ತರ್ತೀನಿ ಅಂತಂದಿದ್ರಂತೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಳ್ಳೆ ಸೀರೆ ತನ್ನಿ ಬ್ಲೌಸ್ ಪೀಸ್ ಮಾತ್ರ ಕಡಿಮೆ ಬೆಲೆ ಅದಂತನ್ನಿ ಯಾಕೆ ಯಾಕೆ ಹೇಳಿ ಅಂದ್ರೆ ಯಾಕಂದ್ರೆ ಅವ್ರಿಗೆ ಹೊಟ್ಟೆ ಉರಿ ಅವ್ರಿಗಂತೂ ಕೊಡ್ಸಕ್ ಆಗೋಲ್ಲ ಬೇರೆಯವ್ರು ಕೊಡ್ಸಿದ್ರೆ ಅದನ್ನು ತಡೆಯಲ್ಲ ನೋಡಿ ಮಾವಂದ್ರೆ ನೀವು ಸೀರೆ ಬೇಕಾದ್ರೆ 10,000 ರೂಪಾಯಿದನ್ ಕೊಡಿಸಿ ನಾನ್ ಬೇಡ ಅನ್ನಲ್ಲ ರೌಕೆ ಮಾತ್ರ 1.5 ರೂಪಾಯಿದನ್ ಕೊಡಿಸಿ ನಾನು ಒಪ್ಕೋತೀನಿ ಯಾಕೆ ಅಂತೀರಾ ಭಾರಿ ಬೆಲೆ ರವಿಕೆ ಕೊಡಿಸಿದ್ರೆ ನನ್ನ ರವಿಕೆ ಎಷ್ಟು ಚೆನ್ನಾಗಿದೆ ನೋಡಿ ಅಂತ ಅದನ್ನ ತೋರಿಸೋದಕ್ಕೆ ಸೆರಗ ಬಿಟ್ಕೊಂಡೇ ಓಡಾಡ್ತಾರೆ ಅದೇ ರವಿಕೆ ಕಡಿಮೆ ಬೆಲೆ ಅದಾದ್ರೆ ಅಯ್ಯೋ ಇಷ್ಟು ಒಳ್ಳೆ ಸೀರೆಗೆ ಕಡಿಮೆ ಬೆಲೆ ರವಿಕೆ ಅಂತ ಮುಚ್ಕೊಂಡೇ ಓಡಾಡ್ತಾರೆ ಮಾನ ಸಂಸಾರದ ಗುಟ್ಟು ಇದ್ರಲ್ಲಿ ಉಳಿಯುತ್ತೆ ಏನಂತೀರಾ ಬರೀ ತರ್ಲೆ ಮಾತು ಬಿಟ್ರೆ ಬೇರೆ ಏನ್ ಗೊತ್ತಿದೆ ನಿಮ್ಗೆ ಅದೇ ಕಣೆ ನನ್ನ ಸುಳ್ಳು ನನ್ನ ತರ್ಲೆ ಮಾತೆ ಒಂದೊಂದ್ ಸಾರಿ ಸತ್ಯ ಆಗಿಬಿಡುತ್ತೆ ಕಣೆ ನೋಡೆ ನಾನು ಹಿಂದೊಂದ್ ಸಾರಿ ಅಮೇರಿಕಾಕ್ ಹೋಗಿದ್ದಾಗ ನಿಮ್ ಮೊಕ್ಕಿಷ್ಟು ನೀನು 2 ಒಟ್ಟಿಗೆ ಮಾಡ್ಬೇಡ ಇಲ್ಲ ಒಂದು ತಿವಿ ಇಲ್ಲ ಒಂದ್ ಮಾತಾಡು ಅಯ್ಯೋ ಏನ್ ನನಗೆ ನಿಮ್ ವಿಷಯನೇ ಗೊತ್ತಿಲ್ಲ ಅಲ್ಲರಿ MG ರೋಡ್ಗೆ ಹೋಗ್ತೀರಾ ಅಮೇರಿಕಾದಿಂದ ಈಗ ತಾನೇ ಬಂದೆ ಅಂತೀರಾ ಕಲಾಸಿಪಾಳ್ಯಂಗೆ ಹೋಗ್ತೀರಾ ಪಾಕಿಸ್ತಾನದಿಂದ ಈಗ ತಾನೇ ಬಂದೆ ಅಂತೀರಾ ಅಲ್ಸೂರ್ಗ್ ಹೋಗ್ತೀರಾ ಮದ್ರಾಸಿಂದ ಈಗ ತಾನೇ ಏರೋಪ್ಲೇನ್ ಅಲ್ಲಿ ಇಲ್ದೇ ರೀ ಅಂತೀರಾ ಬಳ್ಳಾರಿಗೆ ಹೋಗ್ತೀರಾ ಹೈದ್ರಾಬಾದ್ ನಿಂದ ಬಂದೆ ಅಂತೀರಾ ಬೆಳಗಾಂಗ್ ಹೋಗ್ತೀರಾ ಬಾಂಬೆಯಿಂದ ಬಂದೆ ಅಂತೀರಾ ಅಲ್ಲರಿ ಇಲ್ಲೇ ಇರೋ ಬರ್ಮಾ ಬಜಾರ್ಗ್ ಹೋಗಿ ಒಂದೇ ಒಂದು ಬ್ಲೇಡ್ ತಗೊಂಡ್ ಬಂದು ಜಪಾನ್ ನಿಂದ ಈ ಬ್ಲೇಡ್ ತಂದೆ ಅಂತ ಸುಳ್ಳು ಹೇಳ್ತೀರಲ್ಲ ರೀ ಇದೆಲ್ಲ ಇರ್ಲಿ ಆ ವೀರಪ್ಪ ಮೊಯ್ಲಿಯವ್ರ ಜೊತೆ ಕುತ್ಕೊಂಡು ಊಟ ಮಾಡಿ ಅದೇ ಆ ಮಹಾದೇಶ್ವರ ಬೆಟ್ಟದ ವೀರಪ್ಪನ್ ಜೊತೆ ಕುತ್ಕೊಂಡು ಊಟ ಮಾಡ್ಕೊಂಡ್ ಬಂದೆ ಅಂತ ಎಷ್ಟೆಲ್ಲ ಸುಳ್ಳು ಹೇಳ್ತಿರಲ್ಲ ರೀ ಅದ್ ಏನ್ ನಾಲ್ಗೆ ರೀ ನಿಮ್ದು ಅಮ್ಮ ರಾಧಾ ಏನಪ್ಪ ಊಟ ಅನ್ನತ್ಲ ಜ್ಞಾಪಕ ಬಂತು ಹೊಟ್ಟೆಲಿ ಕುರುಕ್ಷೇತ್ರ ಶುರುವಾಗ್ಬಿಟ್ಟಿದ್ಯಮ್ಮ ಏನಾದ್ರೂ ಇದೆ ಇದೆ
ಹೊಟ್ಟೆ ತುಂಬಾ ತಿನ್ಕೊಂಡೋಗಿ, ಬೇಕಿದ್ರೆ ಕಟ್ಕೊಂಡೋಗಿ, ಇಲ್ಲೇನು ಒಂದ್ ಎರಡು ತಿಂಗಳು ಇಲ್ಲೇ ಕಟ್ಟೆ ಮೇಲೆ ಮಲಗಿರಿ ಬೇಡ ಅನ್ನಲ್ಲ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಎಲೆಕ್ಷನ್ ಕೆಲಸಗಳಿದೆ. ಲೇ ಲೇ ಕರೆ ಕಾಟ ಏರಿ ಚಿಂಪಾಂಜಿ ನನ್ನ ಮಗನೇ. ಏನ್ರಿ ಅದು? ನಾನ್ ಹೇಳಿದ್ದು ಯಾವತ್ತಾದ್ರೂ ಸುಳ್ಳಾಗೈತೇನ್ಲ? ಇಲ್ಲ, ನನ್ನ ಹೆಸರಿಗೆ ವಿರುದ್ಧವಾಗಿ ನಾನು ಯಾವತ್ತಾದ್ರೂ ನಾನು ಅಸತ್ಯ ಆಡಿದೀನೇನ್ಲ? ಇಲ್ಲ, ನಿಮ್ ಹೆಸರು ಸತ್ಯಪ್ಪ, ಆಡೋದು ಅಷ್ಟೇ ಸತ್ಯ. ಶಾಬಾಸಂಗ್ಯವಾದಾರಿಗೆ ನನ್ನ ಮಗನೇ. ಅದಕ್ಕೆ ನಿನಗೆ ನಾನು ಹೇಳ್ತೀನಿ, ನಿನಗೆ ಈ ಜನ್ಮದಲ್ಲಿ ಮದ್ವೆ ಆಗೋ ಯೋಗ ಇಲ್ಲ. ದೇವಾರ್ಷಿ ಅಲ್ಕಾ ಸುವರ್ಣನ ಮಗನೇ, ಬೀದಿಲಿ ಬರೋವಾಗ ನೆಟ್ಟಿಗೆ ಮುಂದೆ ನೋಡ್ಕೊಂಡು ಬರೋದನ್ನ ಕಲೀಲ. ಕನಸು ಕಾಣ್ತ ಆಸೆಯಲ್ಲಿ ಸೊರಗ ಬೇಡ. ಏ, ನಾನೆಲ್ಲಿ ಹುಡುಗಿರ್ ನೋಡ್ದೆ ರೀ? ಮತ್ತೇನ್ಲ ನೋಡ್ತಿದ್ದೆ ಆ ಕಡೆಗೆ? ಎದುರಿಗೆ ಬರೋ ಕಾರು ಲಾರಿ ಬಸ್ ನಡಿಗೆ ನೀನೇನಾರ ಸಿಗಾಕೊಂಡು ಸತ್ರೆ ಮಗನೇ. ನಿನ್ ಹೆಣನ ನಾನು ಒಬ್ಬನೇ ಬರಬೇಕಾದೀತು, ವಿರೋಧ ಪಾರ್ಟಿಯವ್ರು ಬರಲ್ಲ. ಸರಿಯಾಗಿ ಬಾ. ನಾನೇನ್ ನೋಡ್ತಿದ್ದೆ ಅಂದ್ರೆ, ಈ ಎಲೆಕ್ಷನ್ನು ಅನ್ನೋ ನಾಡ ಹಬ್ಬ ಬಂದ್ರೆ ಒಂದೇ ಒಂದು ಗೋಡೆನು ಅದರ ನ್ಯಾಯವಾದ ವರ್ಚಸ್ಸು ಉಳಿಸ್ಕೊಳಕ್ ಆಗ್ತಿರ್ಲಿಲ್ಲ. ಎಲ್ಲಾ ಗೋಡೆಗಳು ನಾಯ್ಕಿತ್ಕೊಂಡು ಹೋದ ಕೋಳಿ ಮೈತರ ಇರೋದು. ಇವನವನ್ ಹೆಂಗೆ ಒರಿಜಿನಲ್ ಆಗಿದೆ ಅಂತ ನೋಡ್ತಾ ಇದ್ದೆ. ನೋಡ, ಇನ್ನೇನು ಪೋಸ್ಟರ್ಗಳನ್ನ ಗೋಡೆಗೆ ಅಂಟಿಸ್ಬೇಕು ಅನ್ನೋದ್ರಲ್ಲಿ ಚುನಾವಣಾ ನೀತಿ ಸಂಹಿತೆ ಪ್ರಕಟ ಆಗೋಯ್ತು. ಎರ್ರಾ ಬಿರ್ರಿ ಪೋಸ್ಟರ್ ಅಂಟಿಸಕ್ ಆಗ್ಲಿಲ್ಲ. ಹಂಗೇನಾದ್ರೂ ಅಂಟಿಸ್ಲೇಬೇಕು ಅಂದ್ರೆ ಬಿಲ್ಡಿಂಗ್ ಓನರ್ ತವ ಲಿಖಿತ ಅನುಮತಿ ಪಡಿಬೇಕು. ಯಾವ ತಲೆ ಕೆಟ್ಟರ್ ಕೊಡ್ತಾರಲ್ಲ ಅನುಮತಿನ? ಯಾಕೋ ನಮ್ಮ ಬಂಗಾರಪ್ಪನವರು KPC ಪಕ್ಷ ಕಟ್ಟಿದ ಟೈಮ್ ಸರಿ ಇಲ್ಲ ಬಿಡ್ರಿ. ನೀನ್ ಮಾತು ತಪ್ಪು ಕಣ್ಣ, ಅವ್ರ ಲೆವೆಲ್ಗೆ ಅದು ಸರಿನೆಯ? ಹ್ಞೂ ಕಣ್ಣ, ಒಂದ್ ಮಾತು ನಿಂದು ನಿಜನೆಯ? ಈ ಚುನಾವಣೆ ಎದುರಿಸಕ್ಕೆ ನಿಜವಾಗ್ಲೂ ದಮ್ಮಿರೋ ಗಂಡ ಮಗ ಅಂದ್ರೆ ಬಮ್ ಒಬ್ರೆ ಕಣ್ಣ. ಯಾಕೆ ಅಂತೀರಿ? ಯಾಕೆ ಅಂದ್ರೆ ನೋಡ್ಲ, ಅವರು ಚುನಾವಣಾ ಪ್ರಚಾರಕ್ಕೆ ಹೋದಾಗ ಹೆಲಿಕ್ಯಾಪ್ಟರ್ ಅವ್ರ ಜೊತೆಗೆ ಯಾರು ಇದ್ರ? ಎಲ್ಲಿ ನೋಡಿದ್ರು ಬಂಗಾರಪ್ಪನವ್ರು ಒಬ್ರೆ ಹೆಲಿಕ್ಯಾಪ್ಟರ್ ಇಳಿಯೋದು, ಮಾತಾಡೋದು, ಮುಂದಿನ ಊರಿಗೆ ಹೋಗೋದು. ಬೇರೆ ಲೀಡರ್ಗಳು ಯಾರು ಇದ್ರೆ ಅಲ್ಲ ಅವ್ರ ಅಕ್ಕಪಕ್ಕದಲ್ಲಿ? ಅದ್ಯಾಕೆ ಹಾಗಾಗಿದ್ದು? ಅವ್ರು ಯಾರನ್ನು ನಂಬಕ್ಕಿಲ್ಲ ಕಣ್ಣ. ಗೆದ್ದು ಬಂದ ಮೇಲೆ ಎಲ್ಲಾರು ನಂಬ್ತಾರೆ. ಮೊದಲೇ ನಂಬಿದ್ರೆ ಅವ್ರ ಹೆಸರಿನಲ್ಲಿ ಪಕ್ಷ ಹಾಳಾಗಿ ಹೋಗ್ಬಿಟ್ರೆ ಅವ್ರ ಗತಿ ಏನಾಗ್ಬೇಕು? ಇದೇನ್ರಿ ಹೀಗ ಅನ್ಬಿಟ್ರೆ? ನೋಡ್ಲ, ನಾನು ಸುಳ್ಳು ಹೇಳಂಗಿಲ್ಲ, ದೇವ್ರಾಣೆಗೂ ಇಲ್ಲ. ಹಂಗಾದ್ರೆ ನಾನು ಹೇಳೋದನ್ನ ಮೂರು ಮುಚ್ಕೊಂಡು ಕೇಳು. ಸರಿ ಹೇಳಿ. ಇನ್ನು ಮುಂದೆ ಮಧ್ಯದಲ್ಲಿ ನಾನೇನಾದ್ರೂ ಮಾತಾಡಿದ್ರೆ ನಿಮ್ಮ ಬಾಟ ಚಪ್ಪಲಿ ಹೊರಿಯೋಂಗ್ ಹೊಡಿರಿ ಬೇಡ ಅನ್ನಲ್ಲ. ನಿನ್ನಕ್ಕನ್ ನೀನೇನೋ ಒದೆ ತಿನ್ಬಿಡ್ತೀಯ, ಎಮ್ಮೆ ಚರ್ಮದ ಮೈ ನನ್ನ ಮಗ, ಆದ್ರೆ ನಂದು 250 ರೂಪಾಯಿ ಚಪ್ಪಲಿ ಹರಿದು ಹೋಯ್ತದಲ್ವ. ಸರಿ ವಿಷಕ್ ಬಂದ್ರಪ್ಪ. ನಮ್ಮ ಬಮ್ ನಿಜವಾಗ್ಲೂ ಬಂಗಾರನೇ, ಯಾವ್ದಕ್ಕೂ ಹಿಂದೆ ಮುಂದೆ ನೋಡಕ್ಕಿಲ್ಲ. ಮೊದ್ಲವರು KPC ಪಕ್ಷ ಕಟ್ಟಿದಾಗ ಅವರ ಗುರುತು ಸೈಕಲ್ ಆಗಿತ್ತು. ಅವ್ರ ಭಾಷಣಕ್ಕೆ ಹೋದಾಗಲೆಲ್ಲ ಕರ್ನಾಟಕದ ಸೈಕಲ್ ಎಲ್ಲ ಅವ್ರ ಸುತ್ತಾನೆ ಇತ್ತಂತೆ. ಸರಿ, ಆ ಸೈಕಲ್ ಗುರುತ್ನ ಕಿತ್ಕೊಂಡು ತೆಂಗಿನ ಮರ ಕೊಡಿಸ್ದವ್ರು ಯಾರು? ಅದನ್ನು ನಾನೇ ಕಂಡ್ಲ ಹೇಳ್ಕೊಟ್ಟಿದ್ದ ಅವ್ರಿಗೆ ಐಡಿಯಾನ. ಅದ್ಯಾಕೆ ಹಾಗೆ ಮಾಡಿದ್ರೆ? ಹಿಂದೆ ಆಂಧ್ರ ಪ್ರದೇಶದಲ್ಲಿ NT ರಾಮರಾವ್ ಅವರು ಸೈಕಲ್ ಗುರುತು ಮಡಿಕೊಂಡಿದ್ರು. ನೀವು ಸೈಕಲ್ ಗುರುತು ಮಡಿಕೊಂಡ್ಬಿಟ್ರೆ ಬಹಳ ಡೇಂಜರು. ಆಂಧ್ರ ಬಾರ್ಡರ್ ಏರಿಯಾದಲ್ಲಿ ಕರ್ನಾಟಕ ಯಾವುದು ಆಂಧ್ರ ಯಾವುದು ಅಂತ ಇನ್ನೂ ಮಹಾಜನಗಳಿಗೆ ಗೊತ್ತಾಗಿಲ್ಲ. ಕನ್ನಡಿಗರೆಲ್ಲ ತೆಲುಗು ಮಾತಾಡ್ತಾವ್ರೆ. ಸೈಕಲ್ ಗುರುತು ನೋಡ್ಬಿಟ್ಟು ಇದು NT ರಾಮರಾವ್ದು ಇರಬೇಕು ಅಂತ ತಿಳ್ಕೊಂಡ್ಬಿಡ್ತಾರೆ. ಡಿಫರೆನ್ಸ್ ಇರಲಿ ಶಿವ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ತೆಂಗಿನ ಮರ ಕೇಳಕ್ಕೆ ಹೇಳ್ಬಿಟ್ಟೆ. ಯಾಕೆ? ಯಾಕೆ ಅಂದ್ರೆ ಕಾಮಧೇನು ಕಲ್ಪವೃಕ್ಷ, ಬಡವರಾಧಾರಿ ಪಕ್ಷ. ಏನೇ ಆಗ್ಲಿ ನಮ್ ಬಮ್ರವ್ರದ್ದು ಧೈರ್ಯ ಒಂಟೆ ಧೈರ್ಯ ಕಂಡ. ಒಂಟೆ ಧೈರ್ಯ ಅಲ್ರಿ, ಒಂಟಿ ಧೈರ್ಯ. ನಾನು ಟೀನ ಟೇ ಮಾಡ್ಬಿಟ್ಟೆ ಸುಂಕಿರು, ನೀವು ಅವೆಲ್ಲ ತಿನ್ಸಕ್ ಹೋಗ್ಬೇಡ ನಿನ್ನಕ್ಕನ್. ಅಷ್ಟೇ ಅಲ್ಲಲೇ ಕ್ಯಾಪರ್ ನನ್ನ ಮಗನೇ, ಪಾಪ ಪ್ರಚಾರಕ್ಕೆ ಅಂತ ಹೆಲಿಕ್ಯಾಪ್ಟರ್ ನಲ್ಲಿ ಪುಣಾತ್ಮ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಬೇಕಾದ್ರೆ ಹೆಲಿಕ್ಯಾಪ್ಟರ್ ಕೆಟ್ಟೋಗ್ಬಿಡ್ಬೇಕಾ? ಆದ್ರೂ ಗಂಡೆದೇ ಮನಸ ಇನ್ನೊಂದ್ ರೀತಿ ಪ್ರಚಾರ ಮಾಡವ ಅಂತ ಕೆರಳಿದ ಸರ್ಪ ಅನ್ನೋ ಸಿನಿಮಾನ ರಿಲೀಸ್ ಮಾಡಿದ್ರು. ಪಾಪ ಪುಣಾತ್ಮ ಸುಬ್ರಹ್ಮಣ್ಯ ಸ್ವಾಮಿ ಸರ್ಪ ಎಡೆನೆ ಎತ್ನಿಲ್ಲ. ಇದ್ರ ಜೊತೆಗೆ ಇನ್ನೊಂದು ದುಃಖದ ಪ್ರಸಂಗನೂ ನಡೆದೋತು ಕಣ್ಣ ಪಾಪ ಅವ್ರಿಗೆ. ಏನು ಪಾಪ? ಅವ್ರ ಮಾತೆ ಶ್ರೀವರು ಇದೇ ಸಂದರ್ಭದಲ್ಲಿ ಶಿವನ್ ಪಾತ್ರ ಸೇರ್ಕೊಂಡ್ಬಿಟ್ರು. ರೇ ನೀವ್ಯಾಕ್ರೆ ಹೇಳ್ತೀರಿ ಪಾಪ? ಅವ್ರೇ ಹೇಳಿಲ್ಲ. ಅವ್ರು ಹೇಳಿಲ್ಲ ಅಂತ ಬೇಕಣ್ಣ ನಿಮ್ಮ ಅವ್ನು ನಾನು ಹೇಳೋದು. ಪ್ರಚಾರ ಭಾಷಣಕ್ಕೆ ಹೋಗೋರು ಮನಸ್ಸು ಅಳ್ತಾರೆ ಅಲ್ಲ, ಧೈರ್ಯ ಹೋಗ್ಬೇಕು, ಅಳ ಮನಸ್ಸಿನ ಓಟ್ ಹಾಕಲ್ಲ ಅಂತೇಳಿ ಜನ ತಿಳ್ಕೊತಾರೆ ಅಂತ ನನ್ನ ಪಾಲಿನ ಅಳ್ಳನ್ನ ನೀನೇ ಅಳ್ಳ ನಿಮ್ಮ ಅವ್ನು ಸತ್ಯಪ್ಪ ಅಂತ ಹೇಳ್ಬಿಟ್ರು. ಪಾಪ ಮನುಷ್ಯನಿಗೆ ಏಟಿನ ಮೇಲೆ ಏಟು ಹೆಂಗ ಬೀಳ್ತಾವೆ ಅನ್ನೋದನ್ನ ನೋಡ್ರಿ. ನನ್ನ ಮಗನೇ ನೋಡಿ ಕೇಳಿಯೇ ನಾನು ನಿನಗೆ ಹೇಳ್ತಾ ಇದ್ದೀನಿ. ನನಗೆ ನೋಡ್ರಿ ಅಂತ ತಿರುಗಿ ಫಸ್ಟಿಂದ ರೀಲ್ ಸುತ್ತಾ ಇದೀಯಲ್ಲ,
ಏನಾದರೂ ಬಂ ಬಂದೇ ಬರ್ತಾರೆ ಕಣ್ಣ. ಒಟ್ಟಿನಲ್ಲಿ ಈ ಸಲ ಎಲೆಕ್ಷನ್ನಲ್ಲಿ ದೇಶದ ಕೋಟ್ಯಾಂತರ ರೂಪಾಯಿ ಪೋಲಾಗ್ತಿದ್ದು, ಈ ದೇಶ ಎನಿಮಿಯ ವೇಸ್ಟ್ ಆಗ್ತಿದ್ದು ಇದೆಲ್ಲ ನಿಂತೋಯ್ತು. ಅಂದ್ರೆ ಒಂದೊಂದು ಪಾರ್ಟಿಯವ್ರ ಮೇಲೂ ಶೇಷನ್ ರವರು ಅದ್ದಿನ ಕಣ್ಣು. ಮೊದ್ಲೇ ಅಂದಾರೆ ಅವರು, ನಾನು ರಾವಣ ಅಲ್ಲ ವಿಭೀಷಣ, ನ್ಯಾಯಕ್ಕಾಗಿ ಉಸಿರಿರೋ ಗಂಟ ಹೋರಾಡೋ ಗಂಡು ಅಂತ. ಇಲ್ಲದೆ ಇದ್ರೆ ನೂರಾರು ಕಾರು ಲಾರಿ ಆಟೋ ರಿಕ್ಷಾ ಉಪಯೋಗಿಸ್ತಾ ಇದ್ರು. ಆಗ ಎಷ್ಟು ಪೆಟ್ರೋಲು ಡೀಸೆಲ್ ಹಾಳಾಗೋದು ಅದು ತಪ್ಪು. ಇನ್ನೊಂದಕ್ಕೆ ಕಾಯ್ತಾ ಕುಂತಿದ್ದೀನಿ, ಅದೇನಾಗುತ್ತೆ ನೋಡ್ಬಿಡ್ಬೇಕು. ಅದೇನದು? ಅದೇ ಕಂಡ, ಹಿಂದಿನ ದಿನ ಸಪ್ಲೈ ಆಗಿತ್ತಲ್ಲ ಬಾಟ್ಲಿ, ಅದನ್ನ ಹೆಂಗೆ ಮೇಂಟೈನ್ ಮಾಡ್ತಾರೋ ಅಂತ. ಇದೆಲ್ಲ ಏಕದಮ್ ಒಂದೇ ಏಟಿ ನಿಲ್ಸದ ಕಷ್ಟ ಕಂಡ ನೋಡುವ, ಬಾಟ್ಲಿ ಬರುತ್ತಾ ಇಲ್ಲ ಗೋಡನ್ ಸೇರ್ಕೊಳತ್ತಾ ಅಂತ. ಏನೇ ಆಗ್ಲಿ ಹಳೆ ಎಲೆಕ್ಷನ್ ತರ ಮಜಾ ಇಲ್ಲ ಇದು. ಈಗ ಯಾವ ಅಲ್ಲ ಇಲ್ಲ, ಈ ಲಾಟ್ರಿ ಟಿಕೆಟ್ ಮಾರೋರು ಮೈಕ್ನಲ್ಲಿ ಕರ್ನಾಟಕ ರಾಜ್ಯ ಲಾಟ್ರಿ ಇಂದ ಕಡೆ ದಿನ ಕರ್ನಾಟಕ ಲಾಟ್ರಿ ಅದೇನು ಕರ್ನಾಟಕ ರಾಜ್ಯನೇ ಲಾಟ್ರಿನೋ ಅಥವಾ ಕರ್ನಾಟಕದ ರಾಜ್ಯ ಲಾಟ್ರಿ ಟಿಕೆಟು ಒಂದು ಅರ್ಥ ಆಗೋಲ್ದು. 2 ರೂಪಾಯಿಗೆ ಕರ್ನಾಟಕನೇ ಲಾಟ್ರಿ ಮಾಡಿಬಿಟ್ಟಾವ. ಒಗತ್ತಾಗಿ ಮನೀರಿ ಮತದಾರ್ರೆ, ನಿಮ್ಮೆಲ್ಲ ಮತವನ್ನು ನಮಗೆ ಕೊಡಿ. ನಿಮ್ಮ ಮತ ನಮಗೆ ಹಿತ, ದೇಶಕ್ಕೆ ಹಿತ ಅನ್ನೋದು ಕೇಳ್ತಿದ್ದೆ. ಅಲ್ರಿ ಚುನಾವಣಾ ಕಮಿಷನರ್ ಹೇಳಿರೋದು ಒಂದು ಪಾರ್ಟಿ 150,000 ಅಷ್ಟೇ ಖರ್ಚು ಮಾಡಬೇಕು ಅಂತ. ಆದರೆ ಒಂದು ಪಕ್ಷದ ಅಭ್ಯರ್ಥಿ ತನ್ನ ಪ್ರಚಾರದ ಧ್ವನಿ ಸುರುಳಿಗೆ 2,10,000 ಖರ್ಚು ಮಾಡಿದ್ದಾರೆ ಅಂತ ಪುಕಾರುಟ್ಟಿದೆಯಲ್ಲ. ಅದು ನಿಜವೋ ಸುಳ್ಳೋ ಗೊತ್ತಾಗಕ್ಕಿಲ್ಲ. ಒಟ್ಟಲ್ಲಿ ಈ ಮಾತು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗಾಗಿದೆ. ಅದು ಹಂಗೂ ಆಗ್ಬೋದು, ಹಿಂಗೂ ಆಗ್ಬೋದು. ಅಂದ್ರೆ ಹೆಣ್ಣಾದ್ರೂ ಆಗ್ಬಹುದು, ಗಂಡ ಆದ್ರೂ ಆಗ್ಬಹುದು ಅಂತ ಈ ಬಸರಿ ಹೆಂಗಸರಿಗೆ ಛತ್ರಿ ಶಾಸ್ತ್ರ ಹೇಳೋನ್ ಹೇಳ್ದಾಗ ಹೇಳ್ತಾ ಇದ್ದೀರಲ್ರಿ. ಅಲ್ಲಲ್ಲ, ನೀವು ಬಹಳ ಪಾಕ್ರಿ ಇದೀರಿ. ನೀವು ಒಂದೊಂದ್ಸಲ ಬಲು ಹುಷಾರಿ, ಕೈಗೂ ಸಿಗದೆ ಕಾಲ್ಗೂ ಸಿಗದೆ ಜಾರ್ಕೊಂಡ್ಬಿಡ್ತೀರಿ. ಅನುಭವ ಕಂಡ, ಇಷ್ಟು ಅನುಭವ ಇಲ್ಲದೆ ಇದ್ದಿದ್ರೆ ಯಾವತ್ತೋ ನನ್ನ ಕೈಯ ಕಾಲು ನನ್ನ ಬಾಡಿನ ಬುಡ್ಬಿಟ್ಟು ಡಸ್ಟ್ ಬಿನ್ ಶೇರ್ ಹೋಗ್ಬಿಟ್ಟಿರೋದು. ಬನ್ನಿ ಸ್ವಾಮಿ, ಬನ್ನಿ ಬನ್ನಿ ಅಣ್ಣ, ಸೈಜ್ ನೋಡಿ, 2 ಕೈನಲ್ಲಿ ಹಿಡಿಬೇಕು. ಬಾಯ್ಗಿಟ್ರೆ ನೀರು, ಸಕ್ಕರೆ ಸಕ್ಕರೆ, ಎಳ್ನೀರಪ್ಪೋ ಎಳ್ನೀರು, ನೀರೀರಿ ಕಾಸು ಕೊಡಿ. ಈಗ ತಾನೆ ಮೇಲಿಂದ ಕೆಳಗಿಳಿಸಿದ್ದ ತಾಜಾಮಾಲ್ ಬರ್ರಪ್ಪೋ ಬರ್ರಿ, ವಿಶೇಷ ರಿಯಾಯಿತಿ, ಬೇಕಾದವ್ರಿಗೆ ಪೈಪಿನ ವ್ಯವಸ್ಥೆ ಐತೆ, ಬ್ಯಾಡ್ದೆ ಇದ್ರೆ ಎತ್ಕೊಂಡ್ ಕುಡಿಬೋದು. ಬರ್ರಪ್ಪ ಬರ್ರಿ, ಎಳ್ನೀರು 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 ಎಳೆ ನೀರು, ನಾರಿಯಲ್ ಕಪ್ಪಾನಿ ಕಮಾನ್. ಏಲೇ ಕಾಮಾಲೆ ಕಣ್ಣಿನ ನನ್ನ ಮಗನೇ, ಅದೇನ್ ನಂಗ್ ದುರ್ಗುಟ್ಕೊಂಡ್ ನೋಡ್ತಾ ಇದೀಯಾ? ತಿರ್ಗಿಸ್ಲಾ ನಿನ್ ಪಿಎಸ್ ಕಟ್ನ ಈ ಕಡೆಗೆ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅವಳ ಎಳ್ನೀರಿನ ಸೈಜ್ ನೋಡ್ರಿ. ನಮ್ಮ ಹಳ್ಳಿಯಾಗು ಇಂಥ ದಪ್ಪ ದಪ್ಪ ಸೈಜಿನ ಎಳ್ನೀರ್ನ ನಾನು ನೋಡೇ ಇಲ್ಲ. ಅಕ್ಕನ ಪೇಪರ್ ಮಿಂಟ್ ನನ್ನ ಮಗನೇ, ಆಹಾ ಅಂತೆ ದಪ್ಪ ದಪ್ಪ ಕಾಣೋದೇ ತಡ, ಹಂಗೆ ಬಾಯಿ ಬಿಟ್ಕೊಂಡು ನಿಂತು ಬಿಡ್ತಾನೆ. ಎಣ್ಣಿನ ಸ್ವರ ಕೇಳಿದ್ರು ಸಾಕು, ಮಗನ ಬಾಡಿ ಬ್ರೇಕ್ ಆಗಿ ಫೇಲ್ ಆಗಿ ನಿಂತು ಬಿಡ್ತದೆ. ರೀ ರೀ, ನನ್ನ ಜೀವನದಾಗ ಇಂಥ ಎಳ್ನೀರು ಕುಡವೇ ಇಲ್ಲ, ನೋಡಿಯೂ ಇಲ್ಲ, ಮುಟ್ಟಿಯೂ ಇಲ್ಲ ಕಣ್ರಿ. ರೀ ರೀ, ಎರಡೇ ಎರಡಂತೆ ಇರೋದು, ಎರಡೇ ಎರಡಂತೆ ಕಣ್ರಿ ಇರೋದು. ಹೇಳಿದ್ ಗೊತ್ತಾಯ್ತು ಹೇಳ, ಎಲ್ಲಿಗ ಹೋಗಿ ಕುಡ್ದು ಬರ್ತೀನ್ರಿ. ಸರಿ ನಡಿ, ಬೇಡ ಅಂದ್ರೆ ಕೇಳೋ ಪೈಕಿ ನಾನು. ಇನ್ನು ನಿನ್ನ ಅಕ್ಕನ್ ಸವಾಸ ಮಾಡಿದ ಮೇಲೆ ಸನ್ಯಾಸಿ ಆಗ ಕಾಯ್ತದೆ ಅಲ್ಲ, ನಡಿಲ ನಡಿಲ. ಅಮ್ಮ ಹಂಗಂತ ಕರಿಬೋದೇನ್ರಿ ಇವಳನ್ನ? ಮದುವೆ ಆಗಿದೆಯೋ ಇಲ್ವೋ? ಏನೇ ಆದ್ರೂ ಹೆಣ್ಣನ್ನ ಅಮ್ಮ ಅಂತ ಕರೆಯೋದು ನಮ್ಮ ಭಾರತೀಯ ಸಂಸ್ಕೃತಿಯ ಲಕ್ಷ್ಮಣ, ಹಂಗೆ ಕರಿ. ಅಮ್ಮ ಎಳೆ ನೀರಮ್ಮ, ಎಷ್ಟಮ್ಮ ಇದು? ಒಂದಕ್ಕ ಇದೇನಮ್ಮ ಎಳ್ಳೇ ಎಳ್ಳು ಎಳ್ನೀರು ಅಂತ ಹೇಳಿದೀಯ? ಇಲ್ಲಿ ನೋಡಿದ್ರೆ ರಾಸ್ಗಟ್ಲೆ ಹಾಕೊಂಡ್ಬಿಟ್ಟಿದ್ಯಾ? ಅದೇಕ್ ಬದಿ ಹಂಗ್ ಸಿಟ್ಟಾಗ್ತೀರಿ? ಎಳ್ಡೆ ಎಳ್ಡು ಅಂದ್ರೆ ಗಿರಾಕಿಗಳು ಬ್ಯಾಗ್ ಬರ್ತಾರೆ. ಹಾ, ಯಾವ್ದ್ ಬೇಕು ಸರಿಯಾಗಿ ನೋಡಿ, ಆ ಕಡೆದ ಈ ಕಡೆದ ಸೈಜ್ ನೋಡಿ, ಮುಟ್ಟು ತೋರಿಸಿ ಬೆಲೆ ಹೇಳ್ತೀನಿ. ಅಯ್ಯೋ ಅಯ್ಯೋ, ಮುಟ್ಟು ತೋರಿಸಿದ್ರೆ ಬೆಲೆ ಹೇಳ್ತಾಳಂತ್ರಿ? ಸತ್ಯಪ್ಪನವರೇ ಸತ್ಯಪ್ಪನವರೇ, ನೀವು ಉದ್ದ, ಮುಟ್ಟು ತೋರಿಸ್ಬೇಕಾದ್ರೆ ಬಗ್ಗಬೇಕು. ನಾನು ಕುಳ್ಳ, ಹಾಗೆ ಯಾಕರ ನಿಂತ್ಕೊಂಡೇ ಮುಟ್ಬೋದು. ನಾನು ಮುಟ್ತೀನಿ, ನೀವು ಬೆಲೆ ಕೇಳಿ, ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ ನಾನು ನಿಮಗೆ.
ಇಂತ ವಿಷಯಕ್ಕೆ ಕೇಳ್ತಿಯಲೇ, ನಿನ್ನಂತ ಬೇವಾರ್ಸಿ ನನಗೆ ಶಿಷ್ಯನಾಗಿ ಸಿಕ್ಕಿದ್ದು ನನ್ನ ಪೂರ್ವಾರ್ಜಿತ ಕರ್ಮಕಾಂಡ ಕಂಡ. ಯೋ ನೀ ಸುಮ್ಕಿದಯ್ಯ, ಅಯ್ಯ ಅವರು ಮುಟ್ ನೋಡ್ಲಿ, ಅವ್ರು ನೋಡಿದ್ರೆ ಎಳ್ನೀರ್ ಒಳಗಡೆ ನೀರೈತ ಇಲ್ಲ ಗಂಜಿ ಐತ ಅಂತ ಕಂಡಿಟ್ಗೆ ಹೇಳೋ ಅಂತ ಅನುಭವ ಇರಂಗ್ ಕಾಣ್ತದೆ. ಬುದ್ಧಿ ಬ್ಯಾಗ್ ಮುಟ್ಟಿದ್ದೀನಿ ಅಲ್ಲ, ನೀವಿಬ್ರು ಇಲ್ಲಿ ಈಟೊತ್ತೊಂದು ನಿಂತು ಬಿಟ್ರೆ ಬ್ಯಾರೆ ಗಿರಾಕಿಗಳನ್ನ ನಾನು ಹೆಂಗ್ ಅಟೆಂಡ್ ಮಾಡೋದು? ಓ ನಿನಗೆ ಈ ಭಾಷೆನೂ ಗೊತ್ತಾ ಲೇ ಗುಂಜ? ಅದೇನ್ ಮುಟ್ತೀಯ, ಮುಟ್ಟಿ ನೋಡಿ ಕುಡ್ಕೋ ಹೋಗ್ಲ, ಪರ್ಮಿಷನ್ ಗ್ಯಾರಂಟಿಡ್. ಎಲ್ಲಮ್ಮ ಆ ಕಡೆ ಎಡಕ್ಕೆ ಈ ಕಡೆ ಬಲಕ್ಕೆ ಎರಡು ದೊಡ್ಡ ದೊಡ್ಡ ಕೆಂದೆಳ್ನೀರ್ ಇಟ್ಕೊಂಡಿದೀಯಲ್ಲ, ಅದ್ರ ಹಾಗೆ ಎಡಗಡೆದು ನನಗೆ ಕೆತ್ತುಕೊಡು, ಬಲಗಡೆದ್ನ ನಮ್ ಗುರುಗಳಿಗೆ ಹೊಡೆದ್ಕೊಡು. ಅಂದಾಗೆ ಎಲ್ಲ ಐತೆ ನಿನ್ನ ತೋಟ, ಒಳ್ಳೆ ಮಜಬೂತ ಬೆಳೆದೈತೆ. ಇದು ನಮ್ ಸ್ವಂತ ತೋಟದ ಕಾಯಿ ಕಣ. ಈ ಅಣ್ಣ ಅಂದ್ರೆ ನನ್ಗಾಗೋಲ್ಲ, ಇದೊಂದು ಬಿಟ್ಟು ಇನ್ನೇನಾದ್ರೂ ಹೇಳು ಒಪ್ಕೋತೀನಿ. ಅಣ್ಣ ಅಂದ್ರೆ ಕೈಲಿ ಹಿಡ್ಕೊಂಡಿರೋ ಎಳ್ನೀರು ಕೈ ಜಾರ್ ಬಿದ್ದು ಹೋಗುತ್ತೆ, ಆಮೇಲೆ ಎಳ್ನೀರು ಹಿಡಿಯೋ ತಾಕತ್ತು ನನಗೆ ಬರಲ್ಲ, ಇದೊಂದು ಶಾಪ ನನಗೆ ನೋಡು ಮತ. ಸರಿ, ಇದು ನಮ್ ಸ್ವಂತ ತೋಟದ್ದು ಅಪ್ಪ ಅವರೇ. ಸತ್ತ ನನ್ನ ಮಗ, ಇದಕ್ಕಿಂತಲೂ ಮೊದ್ಲಿಂದೇ ಸ್ವಲ್ಪ ಪರವಾಗಿರ್ಲಿಲ್ಲ. ಈ ನನ್ನ ಮಗಂಗೆ ಇವಳೇ ಸರಿ ಬುದ್ಧಿ ಕಲಸಕ್ಕೆ. ಅಯ್ಯಯ್ಯಪ್ಪ, ಇದೇ ಇರ್ಲಿ ಇದೇ ಇರ್ಲಿ, ಈಗ ಇದನ್ನು ಬೇಡ ಅಂತ ಅಂದ್ರೆ ತಾತ ಅಂದ್ರು ಅಂದ್ಲೆ, ಸುಮ್ ಸುಮ್ಮನೆ ಅದನ್ನ ನಾನ್ ಯಾಕೆ ಅನ್ನಿಸ್ಕೊಳ್ಳಿ? ವಾ, ಇದು ನಿಮ್ಮ ಸ್ವಂತ ತೋಟದ್ದು? ತೋಟದ ಹೆಸರೇನ್ ಗೊತ್ತಾ ಬುದ್ಧಿ? ದ್ಯಾವ್ರ ತೋಟ. ಇದನ್ ಬೆಳ್ಸಕ್ಕೆ ನಮ್ಮ ಅಪ್ಪ ಅವ ಏಟೊಂದ್ ಜೀವ ತೇದವ್ರೆ ಅಂತ ಅದ್ರ ಶ್ರಮದ ಪ್ರತಿಫಲನೇ ಇದು. ಕೊಡು ಕೊಡು ಕೊಡು. ಎಷ್ಟು ರೇಟು? ಬರೀ ನಾಕೆ ನಾಕ್ ರೂಪಾಯಿ, ನಾಕ್ ರೂಪಾಯಿ. ಕೊಟ್ಬಿಡಗರು ಹೋಗೋಣ. ಜೇಬ್ನಲ್ಲಿ ಎರಡು ಬೀಡಿ ತಗೊಳಕ್ ದುಡ್ಡಿಲ್ದೆ ಇದ್ರು ನನ್ನ ಮಗನಿಗೆ ದಿಮಾಕಿ ಏನ್ ಕಡಿಮೆ ಇಲ್ಲ. ತಗೊಳಪ್ಪ, ಹುಷಾರಾಗಿ ವ್ಯಾಪಾರ ಮಾಡಲೇ ಗುಂಜ, ಇನ್ನೂ ಚಿಕ್ಕ ವಯಸ್ಸು. ನೋಡಮ್ಮ, ಹಲ್ಕಾ ಬೇವರ್ಸಿಗಳು, ಕದೀಮರು, ಕಚಡಾ ಕಂತ್ರಿ ನನ್ನ ಮಕ್ಕಳು ಕೊಂಡ್ಕೊಳ್ಳಕ್ ಆಗದೆ ಹೋದ್ರು ಚೋಕಿ ತೀರ್ಸ್ಗಳಕ್ಕೆ ಸವರಿ ಮುಟ್ಟು ಹೋಗ್ತಾ ಇರ್ತಾರೆ. ತಾಯಿ, ಕಾಸು ಕೊಟ್ಟು ಗಿರಾಕಿ ಗ್ಯಾರಂಟಿ ಅನಿಸಿದ್ರೆ ಎಳನೀರು ಕೊಡು, ಇಲ್ಲ ಅದನ್ನು ನೋಡೋಕ್ಕೂ ಬಿಡ್ಬೇಡ. ಹಂಗೇನಾದ್ರೂ ಬಿಟ್ಟು ಆಮೇಲೆ ಒಳಗಿನ ನೀರೆಲ್ಲ ಕುಡಿದು ಎಳನೀರನ್ನ ಇಬ್ಬಾಗ ಮಾಡಿ ಎರಡು ಕೈಗೂ ಕೊಟ್ಟು ಭಿಕ್ಷೆ ಎತ್ತಕ್ಕೆ ಡಬರಿ ಕೊಟ್ಟಂಗೆ ಕೊಟ್ಟೋಗಿಬಿಡ್ತಾರೆ. ತಾಯಿ, ನನ್ನ ಮಾತು ಕೇಳು, ನೀನ್ ನನ್ನ ತಂಗಿ ಸಮಾನ, ಯಾವತ್ತು ಸುಳ್ಳಾಡಕ್ಕಿಲ್ಲ ನಾನು. ನಾನು ಸುಳ್ಳಾಡೋದು ಇಲ್ವೇ ಇಲ್ಲ ಜೀವನದಾಗೆ. ಒಳ್ಳೇದು ದೇವ್ರು. ಬುದ್ಧಿ, ಇನ್ಮೇಕೆ ನೀವ್ ಹೇಳ್ದಂಗೆ ನಡ್ಕೊಂತೀನಿ. ನಡಿಲ ತೇವಲ್ ನನ್ನ ಮಗನೇ, ಪ್ಯಾಂಟಿಗೆ ನೂರು ತ್ಯಾಪೆ ಇದ್ರು ಇದಕ್ಕೇನು ಕಮ್ಮಿ ಇಲ್ಲ ನೋಡ್ಲ ನಿನ್ಗೆ. ಯಾವತ್ತು ಮನೆ ಬಿಟ್ಟು ಆಚೆ ದುಡಿಯಕ್ಕೆ ಬರ್ತಾರಲ್ಲ ಅಂತ ಹೆಣ್ಮಕ್ಳ ಮೇಲೆ ಕಾಕ ದೃಷ್ಟಿ ಕಾಮ ದೃಷ್ಟಿ ಹಾಕ್ಬೇಡ ವಿವೇಕಿ ನನ್ನ ಮಗನೇ. ಅವ್ರನ್ನ ನಿನ್ನ ದರಿದ್ರ ದೃಷ್ಟಿಯಿಂದ ಎಂದೂ ನೋಡ್ಬೇಡ. ಅವರು ಅಂಥ ಹೆಂಗಸರಾಗಿದ್ರೆ ನನ್ನ ಮಗನೇ ಬಿಸಿಲಿನಲ್ಲಿ ಫ್ಯಾಕ್ಟ್ರಿಯಲ್ಲಿ ಒಣಗ್ತಾ ಬಯಸ್ಕೋತಾ ಯಾಕ್ಲಾ ದುಡಿತಿದ್ರು, ಕಲ್ಲು ಮಣ್ಣು ಯಾಕ್ಲಾ ಓರ್ತಾ ಇದ್ರು, ಎಲ್ಲ ಯಾವಂತ ಅವನ ಒಂದು ಹತ್ತು ನಿಮಿಷ ನಗನಗ್ತಾ ಆರಾಮ ಕಾಲ ಕಳೆದಿದ್ರೆ ಬೇಕಾದಷ್ಟು ದುಡ್ಡು ಸಂಪಾದಿಸ್ಬೋದಾಗಿತ್ತು. ಈ ಬೆವರು ಸುರಿಯ ದುಡಿಯಕ್ಕೆ ಅವ್ರು ಯಾಕ್ಲಾ ಬರ್ತಿದ್ರು? ಹೆಣ್ಮಕ್ಳು ಒಳ್ಳೆ ಬಟ್ಟೆ ತೊಟ್ಕೊಂಡು ಚೆಲ್ಲು ಚೆನ್ನಾಗಿ ಆಡ್ತಾ ಇರ್ಬೋದು, ಅವುಗಳ ಹಿಂದೆ ಕುಡುಕ ತಂದೆ ಇದ್ದಾನೋ, ಎಂಥ ಹಣದ ದಾಹದ ತಾಯಿ ಇದ್ದಾಳೋ, ಅದೆಂಥ ಕಿತ್ಕೊಂಡು ತಿನ್ನೋ ಅಣ್ಣ ತಮ್ಮಂದ್ರಿದಾರೋ ಯಾರೇ ಗೊತ್ತು. ಆದರೆ ನೋಡೋ ಕಣ್ಣುಗಳಿಗೆ ಇವರು ನೀರಿನ ಮೇಲೆ ತೇಲ್ತಾ ಇರೋ ಬಾತುಕೋಳಿ ಇದ್ದಂಗೆ ಕಾಣ್ತಾರೆ. ತಪ್ಪಾಯ್ತು ಗುರು, ತಪ್ಪಾಯ್ತು, ಇನ್ಯಾವತ್ತೂ ಈ ರೀತಿ ನಡ್ಕೊಳ್ಳೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಗುರು. ನಡಿ ನಡಿ, ಬರ್ತೀನಿ ತಾಯಿ, ವ್ಯಾಪಾರ ಚೆನ್ನಾಗಾಗಲಮ್ಮ ನಿನಗೆ. ಏನ್ರಿ ಇದು, ಹೀಗ್ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ರೆ ಹ್ಯಾಗ್ರಿ? ಮನೇಲಿ ಎರಡು ಕಾಳು ಅಕ್ಕಿ ಇಲ್ಲ, ಮಕ್ಕಳು ಉಪವಾಸ ಮಲಗಿದ್ದಾರೆ, ಏನಾದ್ರೂ ಮಾಡಬಾರ್ದೇನ್ರಿ? ಏನ್ ಮಾಡು ಅಂತೀಯ? ಏನ್ ಮಾಡ್ಲಿ, ನನ್ನ ಅಪ್ಪ ಅಮ್ಮ ನನಗೆ ಸತ್ಯಪ್ಪ ಅನ್ನೋ ದರಿದ್ರ ಹೆಸರಿಟ್ಟು ಅಸತ್ಯ ಅಧರ್ಮಗಳ ಗುಲಾಮನಾಗುವಂತೆ ಮಾಡ್ಬಿಟ್ರು. ಈ ಪವಿತ್ರವಾದ ದೇಶಕ್ಕೂ ರೀತಿ ನೀತಿಗೂ ಸಂಬಂಧನೇ ಇಲ್ಲ. ಭವ್ಯ ಭಾರತ ಅಂತಾರೆ, ಸಮೃದ್ಧ ಭಾರತ ಅಂತಾರೆ, ಆದರೆ ಇದರ ಅರ್ಥನೇ ನಮ್ಮ ಅಪ್ಪ ಅಮ್ಮ ತಿಳ್ಕೊಳ್ಳಿಲ್ಲ. ತಿಳಿದಿದ್ರೆ ಖಂಡಿತ ನನಗೆ ಸತ್ಯಪ್ಪ ಅಂತ ಹೆಸರಿಡ್ತಿರ್ಲಿಲ್ಲ. ನಾನು ನನ್ನ ಅಧಿಕಾರದಲ್ಲಿದ್ದಾಗ ಸಂಬಳ ಅಲ್ಲದೆ ಬೇರೆ ಒಂದು ಪೈಸಾನೂ ನಾನು ಬಯಸಿರಲಿಲ್ಲ. ನನ್ನ ರಾಜ್ಯದ ಮುಖ್ಯಮಂತ್ರಿನೇ ನಾನು ಟೀಕೆ ಗುರಿ ಮಾಡಿದೆ, ವಿದೇಶಿಯರೊಂದಿಗೆ ಶಾಮೀಲಾಗಿದ್ದಾರೆ ಅಂತ ಹೇಳಿದೆ, ಬಾಂಬ್ ಸ್ಫೋಟದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿದೆ. ಇದೇ ನನ್ನ ಅಪರಾಧ ಆಗಿದ್ದು. ಆ ಅಪರಾಧಕ್ಕೆ ಬೀದಿಲಿ ಬಿದ್ದಿದ್ದೀನಿ.
ಸ್ವಂತ ನನ್ನ ಅಣ್ಣ ತಮ್ಮಂದಿರಿಗೆ ಯಾವ ಕೆಲಸನೂ ಕೊಡಿಸಲಿಲ್ಲ. ಅಷ್ಟು ದೊಡ್ಡ ಹುದ್ದೆಯಲ್ಲಿದ್ರು ನಮ್ಮ ಬಂಧುಗಳಿಗೆ ನಾನು ಏನು ಸಹಾಯ ಮಾಡಲಿಲ್ಲ. ಇದಕ್ಕೆಲ್ಲ ಉದಾಹರಣೆ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು. ಆ ಪುಣ್ಯಾತ್ಮನ ಆದರ್ಶವನ್ನು ಮುಂದಿಟ್ಟುಕೊಂಡು ಮುಂದೆ ಹೆಜ್ಜೆ ಇಡೋಣ ಅಂತ ಹೋದೆ, ನನ್ನ ಹೆಜ್ಜೆನೆ ಕಿತ್ತು ಹಿಂದೆ ಹೆಜ್ಜೆ ಇಡು ಅಂತ ಹೆದರಿಸಿದ್ರು. ಒಟ್ಟಿನಲ್ಲಿ ಇದೆಲ್ಲ ನನ್ನ ಕರ್ಮ. ನಿಮ್ಗೆ ಯಾಕ್ರಿ ಬೇಕಾಗಿತ್ತು ಈ ಇಲ್ಲದು ಸಾಬ್ರಿ? ನೀವು ನೇಮ ನಿಷ್ಠೆ ಅಂತ ಹೋದ್ರ ಪ್ರತಿಫಲ ರೀ ನಾ ಉಂಟಾ ಇರೋದು. ಮಕ್ಕಳು ಹೊಟ್ಟೆಗಿಲ್ದೆ ಎಲುವಿನ ಹಂದ್ರ ಆಗಿ ನರಳ್ತಾ ಇದ್ದಾರೆ, ಅವುಗಳ ಕಡೆ ಸ್ವಲ್ಪ ನೋಡ್ರಿ, ಒಂದು ಸಲ ಆದ್ರೂ ಕಣ್ಬಿಟ್ಟು ನೋಡಿದ್ರೇನ್ರಿ ನೀವು? ರಾಧಾ, ನಮ್ಮ ಎರಡು ಮಕ್ಕಳು ನರಳೋದು ಮಾತ್ರ ನಿನಗೆ ಕಾಣ್ತಾ ಇದೆ, ಆದ್ರೆ ಈ ದೇಶದಲ್ಲಿ ಈ ರೀತಿ ಒಂದಲ್ಲ ಎರಡಲ್ಲ ಲಕ್ಷಾಂತರ ಕೋಟ್ಯಾಂತರ ಮಕ್ಕಳು ಈ ರಾಜಕೀಯ ಧುರೀಣರ ಸ್ವಾರ್ಥದ ಕಾಲ್ ತೊಳಕಿ ಸಿಕ್ಕಿ ಬರೀ ನರಳೋದು ಮಾತ್ರ ಅಲ್ಲ, ತಮ್ಮ ಕೊನೆ ಉಸಿರನ್ನು ಹಾಕ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಒಂದಿಡಿ ಅನ್ನ ಕೂಡ ಸಿಗ್ತಾ ಇಲ್ಲ, ಆದ್ರೆ ಶ್ರೀಮಂತರು ತಿಂದು ಉಂಡು ತಿಪ್ಪೆಗೆ ಸಿಗ್ತಾ ಇದ್ದಾರೆ, ಅದನ್ನ ನಾಯಿಯಂತೆ ಬೀದಿ ಮಕ್ಕಳು ಆರಿಸ್ಕೊಂಡು ತಿಂತಾ ಇದ್ದಾರೆ. ಇದನ್ನ ನೋಡಿದ್ರು ಕುರುಡ್ರಂತೆ ಇರುವ ರಾಜಕೀಯಕ್ಕೆ ಬೇಕಾರ ಲೇ ಹುಚ್ಚಿ ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸ್ತಾನ? ನೋಡೋಣ ನೋಡೋಣ. ಯಾರಿದ್ದೀರಿ ಮನೆಯೊಳಕ್ಕೆ? ಸ್ವಲ್ಪ ಬಾಗಿಲ್ ತೆಗೆದು ಹೊರಗೆ ಬರ್ತೀರಾ? ನೋಡ್ರಿ ಇಲ್ಲಿ ಏನ್ರಿ, ಎಷ್ಟೊಂದ್ ಜನ ಬಂದಿದ್ದಾರೆ ರೀ ಮೆರವಣಿಗೆಯಲ್ಲಿ, ಇಬ್ರು ಮೂರ್ ಜನ ಬಂದ್ರ ಆಗಲ್ವೇ? ಜನ ಬುದ್ಧಿವಂತರಾಗಿದ್ದಾರೆ ಕಣೆ, ಒಬ್ರ ಇಬ್ರ ಬಂದ್ರೆ ಮೂತಿ ಗುದ್ದು ಕಳಿಸ್ತಾರೆ ಅಂತ ಎದ್ರಿಕೆ ಎತ್ಬಿಟ್ಟಿದೆ ಬಡ್ಡಿ ಮಕ್ಳಿಗೆ, ಅದಕ್ಕೆ 200-250 ಜನ ಬಂದವ್ರೆ, ನಾವ್ಯಾರು ಉಸಿರೆತ್ತಬಾರದು ಅಂತ. ಇರ್ಲಿ ಬಿಡು, ಯಾರಪ್ಪ ಬನ್ನಿ. ನಮಸ್ಕಾರ ಕಣಣ್ಣು. ನಮಸ್ಕಾರ. ಏನ್ರಪ್ಪ ನೋಡೋಣ, ಈ ಸಲ ನೀವು ನಿಮ್ಮ ಓಟನ್ನ ಈ ಮುಷ್ಟಿ ಗುರ್ತಿಗೆ ಹಾಕ್ಬೇಕಣ್ಣ. ಇಡೀ ದೇಶ ಈ ಮುಷ್ಟಿ ಆಗಿ ಐತಿ ಅನ್ನೋದು ನಿಮ್ಗೆಲ್ಲ ಗೊತ್ತೈತಿ. ದಯವಿಟ್ಟು ಈ ಮುಷ್ಟಿಗೆ ನಿಮ್ಮ ಅಮೂಲ್ಯ ಮತ ನೀಡಿ ದೇಶ ಈ ಮುಷ್ಟಿ ಒಳಗೆ ಇರೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದೀವಿ ಅಣ್ಣ. ಆಯ್ತು, ಅಂದಾಗೆ ನಿಮ್ಮ ಅಭ್ಯರ್ಥಿಗಳು ಯಾರು ಎಲ್ಲಿ? ಇಲ್ಲೇ ಇದ್ದಾರೆ ನೋಡಿ. ನಮಸ್ಕಾರ ಸತ್ಯಪ್ಪ. ಏನು ನನ್ನ ಅಷ್ಟು ಬೇಗ ಮರ್ತ್ಬಿಟ್ಟ? ಓ, ನೀವಾ? ನಮ್ಮ ಕ್ಷೇತ್ರದ ಧರ್ಮರತ್ನಾಕರ ಸತ್ಯಸಂಧ ಉಮೇದುವಾರರು. ನಾನು ಯಾರು ಅಂತ ತಿಳ್ಕೊಂಡಿದ್ದೆ, ನಿಮ್ಮ ಪರಿಚಯ ನನಗಿಲ್ವೇ ಅಂಜನಪ್ಪ. ನಾನು ಈ ರೀತಿ ಬೀದಿ ಭಿಕಾರಿ ಆಗೋದಕ್ಕೆ, ಈ ಮಾಸಲು ಬಟ್ಟೆ ಹಾಕ್ಕೊಂಡಿರೋದಕ್ಕೆ, ಈ ಮುರುಕು ಮನೆಯಲ್ಲಿರೋದಕ್ಕೆ, ಈ ಮಕ್ಕಳು 3 ದಿನದಿಂದ ಅನ್ನ ಅನ್ನ ಅಂತ ಪಡ್ಕೊಳ್ಳೋ ಪರಿಸ್ಥಿತಿ ಬರೋದಕ್ಕೆ ನೀವು ನಿಮ್ಮಂಥವ್ರು ತಾನೇ ಕಾರಣ. ಸತ್ಯಪ್ಪ, ಹಿಂದನ್ನೆಲ್ಲ ಮರ್ತ್ಬಿಡು, ಈಗ ಮುಂದಿನ ಯೋಚನೆ ಮಾಡು. ನೀವೆಲ್ಲ ಸೇರಿ ನನ್ನ ಗೆಲ್ಸಿ ನಿಮ್ಮನ್ನ ಆಮೇಲೆ ನಾನು ಏನ್ ಮಾಡ್ತೀನಿ ಅಂತ ಈಗ ಹೇಳಲ್ಲ, ಮಾಡಿ ಮಾಡಿ ತೋರಿಸ್ತೀನಿ. ಅದೇನ್ ಮಾಮೂಲಿ ಕೊಟ್ಟು ಸರಿ ಮಾಡ್ಬಾ. ಆಯ್ತಪ್ಪ. ಸದೇಪ ಬರ್ತೀನಿ, ನನ್ನ ಮರಿಬೇಡ ನೀನು. ಮತದಾರ ಬಾಂಧವರೇ, ಶ್ರೀಮಾನ್ ಅಂಜನಪ್ಪನವರ ಇವರ ಗುರುತು ಮುಷ್ಟಿ, ಕಪಿ ಮುಷ್ಟಿ. ಕಪಿ ಮುಷ್ಟಿಗೆ ನಿಮ್ಮ ಮೂಲ್ಯ ಮತಗಳನ್ನು ಹಾಕಿ. ನಿಮ್ಮ ಬಾಳು ಎಲ್ಲಿದೆ? ಕಪಿ ಮುಷ್ಟಿಯಲ್ಲಿದೆ. ಮರೆಯಬೇಡಿ, ಮರೆತು ನಿರಾಶರಾಗಬೇಡಿ. ನಿಮ್ಮ ಓಟು ಯಾರಿಗೆ? ಅಂಜನಪ್ಪನವರಿಗೆ. ಅಂಜನಪ್ಪನವರ ಗುರ್ತು ಕಪಿ ಮುಷ್ಟಿ. ತಗೊಳ್ಳಿ ಸತ್ಯಪ್ಪ, ಎಲ್ಲ ಮನೆಗೂ 50-50 ರೂಪಾಯಿ ಕೂಡ ಕೇಳಿದ್ದಾರೆ, ಆದ್ರೆ ನಿಮ್ಗೆ ಸ್ಪೆಷಲ್ ನಿಮಗೆ 100 ರೂಪಾಯಿ ಕೂಡ ಕೇಳಿದ್ದಾರೆ. ತಗೋಳೆ ಮಗನೇ, ನನಗ ಹಣದ ಆಸೆ ತೋರಿಸ್ತೀಯನ ಸೋಳೆ ಮಗನೇ. ದೇಶ ದೋಚಕ್ ನೋಡ್ತಾ ಇದ್ದೀರೇನ್ರ ಹಣ ಕೊಟ್ಟು? ಯಾವ ಬೇಕೋ ನಿಮ್ಮ ದರಿದ್ರ ಹಣ. ಇದ್ರ ಹಿಂದೆ ನಾನ್ ಬಿದ್ದಿದ್ರೆ ಈ ಒಂದು ಬಣ್ಣದ ಕಾಗದಾನ ಸಂಪಾದನೆ ಮಾಡೋದಕ್ಕೆ ಇಷ್ಟೊಂದು ಕಷ್ಟ ಇರ್ತಿತ್ತೇನೋ ನನಗೆ? ನಾನು ಸ್ವಾರ್ಥಕ್ಕಾಗಿ ಹಣ ಸಂಪಾದನೆ ಮಾಡಬೇಕು ಅಂತಿದ್ದಿದ್ರೆ ಅಧಿಕಾರದ ಗದ್ದಿಗೆಯಲ್ಲಿ ಕೂತ್ಕೊಂಡು ಟಿಕೆಟ್ ಕೇಳೋದಕ್ಕೆ ಬರೋ ಇಂಥ ಸೋಳೆ ಮಕ್ಕಳಿಗೆ ಸರಿಯಾಗಿ ಪಾಠ ಕಲಿಸ್ತಾ ಇದ್ದೆ. ಎದುರಾಗಿ ನಿಮ್ಮ ದರಿದ್ರ ಹಣನ ಹಣ ಹೆಂಡ ಹೆಣ್ಣನ್ ತೋರಿಸಿ ಗದ್ಗೆ ಏರೋ ಬೇವಾರ್ಸಿಗಳಿಗೆಲ್ಲ ಓಟ್ ಹಾಕೋ ನಾಮರ್ಥ ನಾನಲ್ಲ, ನಮ್ಮ ಜನಗಳು ಅಲ್ಲ, ಅಂತ ಕಾಟಾಚಾರದ ವ್ಯಕ್ತಿ ನಾನಲ್ವ ಸೋಳೆ ಮಗನೇ. ನನ್ನ ಕೊನೆ ಉಸಿರು ಇರೋ ತನಕ ನಾನು ಇದನ್ನು ಒಪ್ಪಲ್ಲ, ಒಪ್ಪಲ್ಲ. ಬನ್ರಿ, 3 ದಿವಸದಿಂದ ಮಕ್ಕಳು ಹಸ್ಕೊಂಡು ಸಾಯ್ತಾ ಇದ್ದಾರೆ, ಅವ್ರಿಗಂತೂ ತನ್ನನಾದ್ರೂ ಬೇಯಿಸಾಕೋಣ ರೀ.
ಇಸ್ಕೊಂಡ್ಬಿಡ್ರಿ ಅದನ್ನ. ಮನೆಗೆ ಶುಕ್ರವಾರ ಲಕ್ಷ್ಮಿ ಹುಡ್ಕೊಂಡು ಬಂದಿದ್ದಾಳೆ, ಕಾಲಿಂದ ಒದಿಬೇಡ್ರಿ, ಇಸ್ಕೊಂಡ್ಬಿಡ್ರಿ. ಏನೇ ಏನೇ ನೀನ್ ಹೇಳ್ತಾ ಇದೀಯಾ? ಈ ದರಿದ್ರ ಹಣಕ್ಕೆ ನನ್ನನ್ನ ಕೈ ಚಾಚು ಅಂತಿದೀಯಾ? ನನ್ನ ಇಂದಿನ ಈ ಪರಿಸ್ಥಿತಿಗೆ ಕಾರಣವಾದ ಸೋಳೆ ಮಗ ಕೊಡೋ ಹಣಕ್ಕೆ ನನ್ನನ್ನು ಬಲಿಯಾಗುವಂತಿದೆಯಾ? ಅದು ದರಿದ್ರ ಹಣನಾದ್ರೂ ಆಗಿರ್ಲಿ, ವ್ಯಭಿಚಾರದ ಹಣನಾದ್ರೂ ಆಗಿರ್ಲಿ, ನನಗದೆಲ್ಲ ಬೇಡ ರೀ. ನನಗೆ ನಿಮ್ ಮಾತಿಗಿಂತಲೂ ನನ್ನ ಮಕ್ಕಳ ಪ್ರಾಣ ಮುಖ್ಯ ರೀ, ಪ್ರಾಣ ಮುಖ್ಯ. ನೀನ್ ಕೊಡಪ್ಪ ಹಣನ, ನಾವು ನಿಮ್ಗೆ ಓಟ್ ಹಾಕ್ತಿವಿ. ತಗೊಳ್ರವ್ವ, ಹೆಂಗಸಿಗಿರೋ ಬುದ್ಧಿ ಗಂಡಸ್ರಿಗ್ ಬರೋಕ್ ಸಾಧ್ಯನೇ ಇಲ್ಲ. ಬರ್ತೀನ್ರವ್ವ. ಯಮೋ ನೆನ್ಪಿರ್ಲಿ, ನಮ್ ಗುರ್ತು ಮುಷ್ಟಿ ಕಪಿ ಮುಷ್ಟಿ. ಎಂಥ ನಾಟಕ ಮಾಡ್ಬಿಟ್ಟ ಬೇವಾರ್ಸೆ ನನ್ ಮಗ. ನನ್ನ ಮನೆ ಒಳಗೆ ಮಾಸ್ತಿರಣ್ಣಯ್ಯನವರದ್ದು ಲಂಚ ಅವತಾರ ನಾಟಕ ನಡೆದೋಯ್ತು. ಏ ನೀನು ಎಂಥ ಪಾಠ ಕಲಿಸ್ಬಿಟ್ಟಿಯ ನನಗೆ? ನೀನ್ ಹೇಳಿದ್ಯಲ್ಲ ನನಗೆ, ನನಗಿಂತಲೂ ನಿನಗೆ ನಿನ್ನ ಮಕ್ಕಳೇ ಮುಖ್ಯ ಅಂತ. ಏಯ್, ಆ ಮಕ್ಕಳು ನಿನಗೆ ಹುಟ್ಟೋದಕ್ಕೆ ಮುಂಚೆ ನಾನ್ ನಿನಗೆ ಗಂಡ ಕಣೆ. ಮದ್ವೆ ಆದ್ಮೇಲೆ ಹೆಣ್ಣು ಹೆಂಡತಿ ಆಗ್ತಾಳೆ, ಆಮೇಲೆ ಮಕ್ಕಳಾದ ಮೇಲೆ ತಾಯಿ ಆಗ್ತಾಳೆ, ಗಂಡ. ಹ್ಯೂಮನ್ ರಿಲೇಷನ್ ಎಲ್ಲವೂ ಬರೀ ವ್ಯಾಪಾರದ ಸಂಬಂಧಗಳು, ಬರೀ ವ್ಯಾಪಾರದ ಸಂಬಂಧಗಳು. ಮೈಗಾಗಿ ಗಂಡನ್ನ ಹೆಣ್ಣು, ಹೆಣ್ಣನ್ನ ಗಂಡು, ಮುದಿತನಕ್ಕಾಗಿ ಮಕ್ಕಳು, ಹಮ್ಮಿನ ಪೂರೈಕೆಗಾಗಿ ಪ್ರೇಯಸಿ ಪ್ರಿಯಕರ, ಅವಶ್ಯಕತೆಗಳಿಗಾಗಿ ಬಂಧು ಮಿತ್ರರು, ರಕ್ಷಣೆಗಾಗಿ ಜಾತಿ ಮತ ಕುಲ ದೇಶ ಭಾಷೆ, ಹೀಗೆ ಬಯಸುತ್ತಾ ಬಳಸುತ್ತಾ ಇರೋದು ಪ್ರೇಮಾನುಬಂಧಗಳಲ್ಲಿ ಬಂಧ, ಬರೀ ವ್ಯಾಪಾರಿಯ ಸಂಬಂಧ. ಏನ್ರಿ ಏನ್ರಿ ಸತ್ಯಪ್ಪನವ್ರೆ, ಆಕಾಶನೇ ತಲೆ ಮೇಲೆ ಕಳಜ್ ಬಿದ್ದ ಹಾಕೋತಿದ್ದೀರಲ್ಲ ನೀವು. ಮಾತು ಬಲ್ಲವರು, ಮಾತು ಬಲ್ಲವನು ಮಾಣಿಕ್ಯ ತಂದ ಅಂತ ಮೊದ್ಲೇ ಗಾದೆ ಇದೆ. ಇವತ್ ಏನಾಗಿದ್ರಿ ನಿಮಗೆ? ಯಾಕ್ರಿ ಚಿಂತೆ ಮಾಡ್ತಾ ಇದ್ದೀರಿ? ಭಾರಿ ಚಿಂತೆ ಮಾಡ್ತಾ ಇದ್ದೀನಿ ಗುಂಜಾ. ನಮ್ಮ ಭಾರತದಲ್ಲಿ ಒಂದು ಮತ್ತೆ ಕ್ರಾಂತಿ ಆಗಬೇಕು, ಒಂದು ಹೊಸ ಪಕ್ಷ ಉದಯ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿದೀನಿ. ಹೊಸ ಪಕ್ಷವೇ ಅದ್ಯಾವುದು? ಜೆಬಿಪಿ. ಜೆಬಿಪಿ ಹಾಗಂದ್ರೆ ಅದರ ಅರ್ಥ ಜಾಗೃತ ಭಾರತೀಯ ಪಕ್ಷ. ಏನ್ರಿ ಇದುವರೆಗೂ ಬಿಜೆಪಿ ಬಿಜೆಪಿ ಅಂತಿದ್ರಿ, ಈಗ ಜೆಬಿಪಿ ಶುರು ಮಾಡಿದಿರಲ್ಲ. ಬಿಜೆಪಿಯ ಇನ್ನೊಂದು ಶಿಸ್ತಿನ ಮುಖವೇ ಜೆಬಿಪಿ. ಸರಿ, ಅದ್ರ ಅಧ್ಯಕ್ಷರಾರು? ಮಾನ್ಯ ಶ್ರೀ ಶೇಷನ್. ಪ್ರಧಾನಿನು ಅವರೇ. ಚುನಾವಣೆ ನಿಲ್ಲಿಸ್ತೀನಿ, ಪಾರ್ಟಿ ಕಟ್ಟಿಸ್ತೀನಿ. ಹ್ಮ್, ಸರಿ ಅಪ್ಪ. ಹೋಮ್ ಮಿನಿಸ್ಟರ್ ಯಾರು? ಕಿರಣ್ ಬೇಡಿ. ರಕ್ಷಣಾ ಮಂತ್ರಿ ಯಾರು? ಖೈರ್ನಾರ್. ಫೈನಾನ್ಸ್ ಮಿನಿಸ್ಟರ್? ಮನಮೋಹನ್ ಸಿಂಗ್. ಖಾದಿ ಖಾಕಿ ಕಾವಿ ಕೈಗೆ ದೇಶ ಸಿಕ್ಕಿ ಹಾಳಾಯ್ತಲ್ಲ, ನಮ್ಮ ಬಾಳು ಬಂಗಾರ ಆಗೋದಿಲ್ಲ. ಓ ನಮ್ಮ ಮಂದಿ ಉದ್ಧಾರ ಆಗೋದಿಲ್ಲ. ಕಾಲಡಿಗೆ ಕಾಕಿ ಕಾದಿ ಸೇರಿತು ಸೇರಿತು, ಮಠ ನಡೆಸೋರ ಚಟಕ್ಕೆ ದೇಶ ಸಿಲುಕಿತು ಸಿಲುಕಿತು. ಓ ಲಂಚಕ್ಕೆ ಮಂಚ ಆಯ್ತು ನಮ್ಮ ದೇಶದಲ್ಲಿ, ಈ ಭಾರತ ದೇಶದಲ್ಲಿ. ಕಾದಿ ಕಾಕಿ ಕಾವಿ ಕೈಗೆ ದೇಶ ಸಿಕ್ಕಿ ಹಾಳಾಯ್ತಲ್ಲ, ನಮ್ಮ ಬಾಳು ಬಂಗಾರ ಆಗೋದಿಲ್ಲ. ಓ ನಮ್ಮ ಮಂದಿ ಉದ್ಧಾರ ಆಗೋದಿಲ್ಲ. ಕೊಲೆ ಮಾಡ್ದೋನು ಇಲ್ಲಿ ರಾಜನಾದನು ಆದನು, ಸತ್ಯ ನುಡಿದೋನು ಕಂಬಿ ಎಣಿಸೋದನು ಹೋದನು. ಓ ನ್ಯಾಯಕ್ಕೆ ಬೆಲೆಯೇ ಇಲ್ಲ ನಮ್ಮ ದೇಶದಲ್ಲಿ, ಈ ಭಾರತ ದೇಶದಲ್ಲಿ. ಕಾದಿ ಕಾಕಿ ಕಾವಿ ಕೈಗೆ ದೇಶ ಸಿಕ್ಕಿ ಹಾಳಾಯ್ತಲ್ಲ, ನಮ್ಮ ಬಾಳು ಬಂಗಾರ ಆಗೋದಿಲ್ಲ. ಓ ನಮ್ಮ ಮಂದಿ ಉದ್ಧಾರ ಆಗೋದಿಲ್ಲ.